ಎಸ್ ವೀಕ್ಷಕರೇ ಮೊದಲನೇದಾಗಿ ರಾಜ್ ನ್ಯೂಸ್ ಹಾಗೆ ರಾಜ್ ಮ್ಯೂಸಿಕ್ ನ ಸಮಸ್ತ ವೀಕ್ಷಕರಿಗೂ ಆಯುಧ ಪೂಜೆ ಜೊತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರೂ ಕೂಡ ಇವತ್ತು ಆಯುಧ ಪೂಜೆಯ ಸಡಗರ ಸಂಭ್ರಮದಲ್ಲಿದ್ದೀರಾ ಎಲ್ಲಾ ಕಡೆಯಲ್ಲೂ ಕೂಡ ಬೆಳಗ್ಗೆನಿಂದಲೇ ತಮ್ಮ ವಾಹನಗಳಿಗಾಗಿರಬಹುದು ಅಂಗಡಿಗಳಿಗಾಗಿರಬಹುದು ಎಲ್ಲಾ ರೀತಿಯ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತಾ ಇದ್ದೀರಾ ತಾಯಿ ಚಾಮುಂಡೇಶ್ವರಿ ದುರ್ಗೆಯ ಅವತಾರವನ್ನು ತಾಳಿ ಒಂಬತ್ತು ದಿನ ಒಂಬತ್ತು ಅವತಾರವನ್ನು ಎದ್ದು ಮಹಿಷಾಸುರವನ್ನು ವಧೆ ಮಾಡಿದಂತಹ ಒಂದು ಜಯ ಪಡೆದಂತಹ ದಿನವನ್ನು ನಾವು ವಿಜಯದಶಮಿಯಾಗಿ ಆಚರಣೆ ಮಾಡ್ತೀವಿ ವಿಜಯದಶಮಿಯನ್ನು ಇಡೀ ನಾಡಿನಾದ್ಯಂತ ಬಹಳ ಅದ್ಧೂರಿಯಿಂದ ಆಚರಣೆಯನ್ನು ಮಾಡ್ತೀವಿ ಅದರಲ್ಲಿ ಮೈಸೂರು ಅಂತಂದರೆ ನಮಗೆ ನೆನಪಾಗೋದು ದಸರಾ ಅಂಬಾರಿ ಅಲ್ಲಿನ ವಿದ್ಯುತ್ ಅಲಂಕಾರ ಎಲ್ಲವೂ ಕೂಡ ನೆನಪಾಗುತ್ತೆ ಇವತ್ತು ಎಲ್ಲ ಕಡೆ ಕೂಡ ಆರಂಭವಾಗಿರುವಂತಹ ಪೂಜೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಯಾವ ಒಂದು ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳಿತ ಆಗುತ್ತೆ ಅಂಗಡಿಯ ಪೂಜೆ ಆಗಿರಬಹುದು ಎಲ್ಲದಕ್ಕೂ ಕೂಡ ಮುಹೂರ್ತ ಬೇಕಾ ಈ ರೀತಿ ಸಾಕಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ ಹಾಗಾಗಿ ಇದು ನಮ್ಮ ನೇರ ಪ್ರಸಾರ ಕಾರ್ಯಕ್ರಮ ಇದರಲ್ಲಿ ಸ್ಪೆಷಲ್ ಗೆಸ್ಟ್ಗಳು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೆ ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ನಾವು ವೆಲ್ಕಮ್ ಮಾಡಿಕೊಳ್ಳುವಂತಹ ಟೈಮ್ ಕೂಡ ಬಂದಿದೆ ಹಾಗಾಗಿ ಈ ನವರಾತ್ರಿಯ ವಿಶೇಷದಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಇದೆಲ್ಲದರ ಬಗ್ಗೆ ಕೂಡ ಮಾತನಾಡ್ತಾ ಹೋಗೋಣ ಇವತ್ತು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಬ್ರಹ್ಮಶ್ರೀ ಶ್ರೀ ಕೆ ಎಸ್ ನಿತ್ಯಾನಂದ ಗುರುಜಿ ಅವರು ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ ಗುರುಜಿ ನಮಸ್ಕಾರ ನಮಸ್ಕಾರ ನವರಾತ್ರಿ ಹಬ್ಬದ ಶುಭಾಶಯಗಳು ಗುರುಜಿ ನಿಮಗೆ ಕರ್ನಾಟಕದ ಎಲ್ಲರಿಗೂ ಗುರುಜಿ ಮಾತನಾಡಬೇಕು ಸಾಕಷ್ಟು ವಿಚಾರಗಳು ನಿಮ್ಮ ಹತ್ರ ಕೇಳೋಕಿದೆ ಇವತ್ತು ಪೂಜೆ ವಿಚಾರವಾಗಿ ಜೊತೆಗೆ ಆಚರಣೆಯ ವಿಚಾರವಾಗಿ ಮೊದಲನೇದಾಗಿ ನವರಾತ್ರಿ ಅಂದ್ರೆ ಏನು ದಸರಾದ ಹಿನ್ನೆಲೆಯನ್ನ ತಿಳ್ಕೊಳ್ಬಹುದಾ ಮೊದಲನೇದಾಗಿ ಅಂತ ತಿಳ್ಕೊಳ್ಬೇಕಾದ್ದು ಹಲವು ಭಿನ್ನ ಭಿನ್ನ ರೀತಿಯಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ವಿಭಾಗವಾಗಿ ಹೋಗಿದೆ ಆಚರಣೆಗಳು ಭಿನ್ನತೆ ಇದೆ ಬೇರೆ ಬೇರೆ ರೀತಿ ಇದೆ ಹಿನ್ನೆಲೆ ಮೂಲ ಒಂದೇ ಉದ್ದೇಶ ಆರಾಧನೆ ಅಲ್ಲಿಂದ ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಹಲವು ದರ್ಶನ ಶಾಸ್ತ್ರಗಳ ಆಧಾರದಲ್ಲಿ ರೂಪುಗೊಂಡದ್ದು ಲಕ್ಷಾಂತರ ವರ್ಷದ ಇತಿಹಾಸ ಇದೆ ಇದಕ್ಕೆ ಅದಕ್ಕೆ ಪಂಥವೂ ಒಂದು ಕಾಕ್ತೇಯರು ಶಕ್ತಿ ಉಪಾಸನೆಯ ಮೂಲದಿಂದ ಅನ್ವೇಷಿಸಿಕೊಂಡು ಭಾಗದ ಒಂದು ಆಚರಣೆ ಈ ನವರಾತ್ರಿ ತಾನು ಪರಿಶುದ್ಧನಾಗಬೇಕು ಪರಿಶುದ್ಧನಾದಾಗ ಮಾತ್ರ ಆತ್ಮೈಕ ಪರಿಶುದ್ಧನಾದಾಗ ಮಾತ್ರ ಆ ಶಕ್ತಿಯ ದರ್ಶನವಾಗಲಿಕ್ಕೆ ಸಾಧ್ಯ ಆ ಪರಾತ್ಮರ ಶಕ್ತಿಯ ದರ್ಶನ ಪಡೆದುಕೊಂಡು ತನ್ಮೂಲಕ ಮೋಕ್ಷವನ್ನ ಸಾಧಿಸಬೇಕು ಎತ್ತರ ಸೇರ್ಬೇಕು ಎಲ್ಲವನ್ನು ಜಯಿಸಬೇಕು ಎನ್ನುವಂತ ಒಂದು ಸೈದ್ಧಾಂತಿಕ ನೆಲೆಗಟ್ಟಲ್ಲಿ ಶಾಸ್ತ್ರೀಯ ಪಂಥ ಉಗಮವಾಯಿತು ನಮ್ಮ ಭರತ ಭೂಮಿಯಲ್ಲಿ ಮೂಲದಿಂದ ಹುಡುಕಿದ್ರೆ ಸಾಮಾನ್ಯ ಕಡಿಮೆ ಅಂದ್ರೆ ಒಂದು ನಾಲ್ಕೈದು ಲಕ್ಷ ವರ್ಷದ ಇತಿಹಾಸ ಇದೆ ಕಂಡು ಬರುತ್ತೆ ಬೇರೆ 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 ಆಧಾರಗಳಲ್ಲಿ ಹಲವು ಶಕ್ತಿ ಬೀಜಗಳಿದೆ ಅದಕ್ಕೆ ಅತ್ಯಂತ ಸಂಖ್ಯಾವಾಚಕವಾಗಿ ನಿರ್ಣಾಯಕವಾಗಿಲ್ಲ ಹೇಳ್ತಾರೆ ಇಪ್ಪತ್ತೊಂದು ಅಂತ ಹೇಳ್ತಾರೆ ನಲವತ್ತೆಂಟು ಅಂತ ಹೇಳ್ತಾರೆ ಐವತ್ತೆರಡು ಅಂತ ಹೇಳ್ತಾರೆ ಐವತ್ ಮೂರು ಅಂತ ಹೇಳ್ತಾರೆ ನೂರ ನಾಲ್ಕು ಅಂತ ಹೇಳ್ತಾರೆ ಎಂಟು ಅಂತ ಹೇಳ್ತಾರೆ ಎಲ್ಲ ಶಕ್ತಿ ಪೀಠಗಳು ಅದಕ್ಕೆ ಅದೊಂದು ಬೇರೆ ಬೇರೆ ಕಥೆಗಳಿದೆ ಸತೀ ದೇವಿಯ ಅಂಗಗಳು ಎಲ್ಲೆಲ್ಲಿ ಬಿತ್ತು ಅಲ್ಲೆಲ್ಲ ಶಕ್ತಿ ಪೀಠಗಳಾಗಿ ರೂಪುಗೊಂಡಿತು ಅಂತ ಕೂಡ ಚಾಲ್ತಿಯಲ್ಲಿ ಇದೆ ಅಂದ್ರೆ ಅದೆಲ್ಲ ಸಾಂಖ್ಯಶಾಸ್ತ್ರದಿಂದ ಉದ್ಭವಗೊಂಡಂತಹ ಒಂದು ಮೂಲ ಸೈದ್ಧಾಂತಿಕ ಲೆಕ್ಕಾಚಾರದ ಮೇಲಿದೆ ಯಾವುದೇ ಇಲ್ಲ ಆತ್ರಿಕಾ ಶಕ್ತಿಗಳು ಅಥವಾ ಧಾತು ಶಕ್ತಿಗಳು ಅಂತ ಹೇಳೋದು ಏಳು ಧಾತು ಶಕ್ತಿಗಳನ್ನ ಆಧರಿಸಿದಂತ ಜೀವ ನಿರ್ಮಾಣ ಸೂತ್ರ ಆಧರಿಸಿ ಈ ಆರಂಭ ಆಯ್ತು ಸಪ್ತ ಮಾತೃಕೆಗಳು ಆಮೇಲೆ ಪರಾಶಕ್ತಿ ಅಂತ ಹೇಳ್ತಕ್ಕಂತ ಎರಡು ಸ್ವರೂಪಗಳು ಒಟ್ಟು ಒಂಬತ್ತು ಅದು ನಮ್ಮ ದುರ್ಗೆಯರು ಅವುಗಳೆಲ್ಲವೂ ತ್ರಿಗುಣಾತ್ಮಕವಾದ ವರ್ಷದಿಂದ ಲಕ್ಷ್ಮಿ ಕಾಳಿ ಮತ್ತು ಸರಸ್ವತಿ ಅಂತ ಹೇಳ್ಕಂತಾಗ ತ್ರಿಗುಣಾತ್ಮಕ ಆರಾಧನೆ ಚಾಲ್ತಿಯಲ್ಲಿ ಬಂತು ಮೂಲ ಅದೇ ಅದೇ ಪ್ರಕೃತಿ ಅದೇ ಪರಾಶಕ್ತಿ ಅದನ್ನೇ ಆರಾಧಿಸುವಂತಹದ್ದು ಎನ್ನುವ ರೀತಿಯಲ್ಲಿ ಕೂಡ ಚಾಲ್ತಿಯಲ್ಲಿ ಬಂತು ಆ ಹೇಳಿಕೊಂಡದ್ದು ಈ ಒಟ್ಟು ಕಾಕ್ತೇಯ ಪಂಥ ಕಾಕ್ತೇಯ ಪಂಥಕ್ಕೆ ಒಂದು ವಿಧಾನದಲ್ಲೋ ಅಥವಾ ಒಂದು ನಿಯಮದಲ್ಲೋ ಇಲ್ಲ ಸಾಮಾನ್ಯ ಅರವತ್ನಾಲ್ಕು ಬೇರೆ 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 ರೀತಿ ದರ್ಶನ ಶಾಸ್ತ್ರಗಳು ಶಾಕ್ತೇಯ ಪಂಥದಲ್ಲಿದೆ ಎಲ್ಲ ಭಿನ್ನ ಭಿನ್ನವಾಗಿದೆ
ಅದೆಲ್ಲವೂ ಶಾಕ್ತೇಯರ ಹಾಗೆ ಗಾಣಪತ್ಯರು ಕೂಡ ಕೆಲವೊಂದಷ್ಟು ಅಂಶದಲ್ಲಿ ಸಹಿತವಾದ ಉಪಾಸನೆಯನ್ನ ಸ್ವೀಕರಿಸಿದ್ರಿಂದ ಗಾಣಪತ್ಯರಲ್ಲೂ ಒಂದಿಷ್ಟು ಭಾಗ ಶಾಕ್ತೇಯ ಉಪಾಸನೆಗಳಿವೆ. ನಾನೀಗ ಈ ಚಿತ್ರಕಾಲದಲ್ಲಿ ಕಾಣುವಂತದ್ದು ಗಣಪತಿ ಸಹಿತವಾದಂತಹ ಶಾಕ್ತೇಯ ಉಪಾಸನೆಯ ಭಾಗ. ಶಕ್ತಿಯ ಉಪಾಸನೆ, ದಕ್ಷಿಣ ಭಾರತದ ಶಕ್ತಿ ಗಣಪತಿ ಸಹಿತವಾದ ಉಪಾಸನೆಯ ಭಾಗವನ್ನು ನಾವು ಕಾಣ್ತೇವೆ. ಶಾಕ್ತ ಪ್ರಮೋದ ಅಂತ ಹೇಳ್ತದೆ ಆ ಸೂತ್ರ ಶಕ್ತಿಯ ಉಪಾಸನೆ. ಅಲ್ಲಲ್ಲಿ ಅಲ್ಲಲ್ಲಿ ಆಚರಣೆಗಳ ಹೊಂದಾಣಿಕೆ ಮತ್ತೆ ಉತ್ಸವ ವೈಭವೀಕರಣ ಇತ್ಯಾದಿ ಕಾರಣದಿಂದ ಬೇರೆ ಬೇರೆ ಪೂಜೆಗಳು ಸೇರ್ತಾ ಬಂದು ಈಗ ಸುಂದರವಾದ ಮಾಹಿತಿ ಸ್ಪಷ್ಟತೆ ನಮಗೆ ಸಿಗದೇ ಇರಬಹುದು. ಎಷ್ಟೋ ವಿಚಾರಗಳು ಸೇರಿ ಹೋದ್ರು ಕಂಡು ಬರ್ತದೆ. ಈಗ ಆಯುಧ ಪೂಜೆ ಇವತ್ತು ವಿಶೇಷ ದಿನ, ಇವತ್ತು ನಮ್ಮ ನಮ್ಮ ವಾಹನಗಳು ವಸ್ತುಗಳು ಪ್ರತಿಯೊಂದಕ್ಕೂ ಇವಾಗ ಪೂಜೆಗೆ ಆರ್ಹವಾದ ದಿನ ಅನ್ನೋ ಕಲ್ಪನೆಯಲ್ಲಿ ನಾವಿದ್ದೇವೆ. ಇಲ್ಲ ಅಂತಲ್ಲ, ನಾವು ಬಳಸಿದ ಎಲ್ಲ ವಸ್ತುಗಳು ನಮಗೆ ದೇವರೇ. ಅದು ನಮ್ಮ ಭಾರತೀಯ ಸಿದ್ಧಾಂತ. ನಾವು ಎಲ್ಲ ದೇವರಾಗಿಯೇ ಕಾಣುವುದು. ನಾವು ಯಾವ ವಸ್ತುವನ್ನು ಬಳಸ್ತೇವೆ ಆ ವಸ್ತುಗಳಿಂದ ನಮಗಾದ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸಬೇಕು, ಅದನ್ನು ಪೂಜಿಸಬೇಕು ಅನ್ನೋದು ನಿಯಮ. ದೇವರ ಕಾಣ್ತೇವೆ, ಪೂಜಿಸ್ತೇವೆ. ಆದ್ರೆ ಈ ಶಕ್ತಿ ಉಪಾಸನೆ ಭಾಗಕ್ಕೂ ಆಯುಧ ಪೂಜೆಗೂ ಯಾವುದೇ ಸಂಬಂಧ ಇಲ್ಲ. ನಾವು ಬಳಸುವಂತಹ ಪ್ರತಿಯೊಂದು ವಸ್ತು ದೇವರೇ ಆದ್ದರಿಂದ ಅದನ್ನು ಕೃತಜ್ಞತಾಪೂರ್ವಕವಾಗಿ ಅದನ್ನು ಗೌರವಿಸೋದ್ರಿಂದ ಒಂದು ರೀತಿಯ ಕೂಡ ಒಂದು ಪೂಜಾ ವಿಧಾನ ಆಗುತ್ತೆ. ಪರಿಶುದ್ಧತೆ ಅಂತ ನಮ್ಮನ್ನು ತಗೊಂಡೋಗೋದು. ಒಟ್ಟು 9 ದಿನಗಳ ನವ ರಥ ಯತೀತಿ ರಾತ್ರ ಅಂತೇಳಿ ನವರಾತ್ರಿ ಅಂದ್ರೆ 9 ದಿನಗಳು ನಮ್ಮ ಜೀವನ ಚರ್ಯೆಯನ್ನ ಹೇಗಿರ್ಬೇಕು ಅಂತ ನಾವು ಪರಿಶುದ್ಧತೆ ಅಂತ ತಗೊಂಡೋಗೋದೇ ನವರಾತ್ರಿ ಆಚರಣೆ. ಇನ್ನ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಕೆಲವು ಕಡೆಯಲ್ಲಿ ಉಪವಾಸವಿದ್ದು ನವರಾತ್ರಿ ಆಚರಿಸ್ತಾರೆ, ಕೆಲವು ಕಡೆಯಲ್ಲಿ ಉತ್ಸವವಾಗಿ ಚೆನ್ನಾಗಿ ಭ್ರಷ್ಟಾನ್ನ ಭೋಜನ ಮಾಡಿ ನವರಾತ್ರಿ ಆಚರಿಸ್ತಾರೆ. ಅವರೊಬ್ಬರದ್ದು ಕಾಣುತ್ತೆ ನಮ್ಮ ನೋಡಿದ್ರೆ. ನವರಾತ್ರಿ ಬಹಳ ಅದ್ಧೂರಿಯಾದಂತಹ ಭೋಜನ ಊಟದ ವ್ಯವಸ್ಥೆ ಇರುವುದೇ ನವರಾತ್ರಿ ಹಬ್ಬ ಅಂತ ಹೇಳುದು ಒಂದಷ್ಟು ಭಾಗದಲ್ಲಿ ಚಾಲ್ತಿಯಲ್ಲಿದೆ. ಒಂದಷ್ಟು ಭಾಗ ನೀರು ಕೂಡ ಕುಡಿಯದೆ ಉಪವಾಸವಾಗಿದ್ದು ನವರಾತ್ರಿ ಆಚರಿಸುವ ಒಂದು ಪದ್ಧತಿ ಇದೆ. ನಮ್ಮನ್ನು ನಾವು ಶುದ್ಧಿ ಮಾಡಿಕೊಳ್ಳುವ ವಿಧಾನವೇ ಬೇರೆ ಏನು ಅಲ್ಲ. ಅಲ್ಲಿ ಕುಡ್ತಾನೆ ಸಹಜವಾಗಿ ಅನ್ನಾಕಾಂಕ್ಷಿ, ಅನ್ನ ಇಲ್ಲದೆ ಯಾವ ಜೀವಿಯು ಬದುಕುವುದಿಲ್ಲ. ಹಾಗೆ ಮನುಷ್ಯನಿಗೆ ತೃಪ್ತವಾಗುವಂತೆ ಅನ್ನವನ್ನು ಕೊಟ್ಟು ಕೂಡ ಆ ಮನಸ್ಸನ್ನು ತೃಪ್ತಗೊಳಿಸಬಹುದು. ಅದರ ಮುಖ್ಯನ ಪರಿಶುದ್ಧತೆ ಅಂತ ಅವನನ್ನು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಗ್ರಹದಿಂದ ಕೂಡ ಸಾಧ್ಯ ಅನ್ನೋದಕ್ಕೆ ಉಪವಾಸ, ಅನ್ನ ಕೊಡದೇನೆ ಉಪವಾಸ, ನಿಗ್ರಹದಿಂದ ಮನುಷ್ಯನನ್ನ ಒಳ್ಳೆ ತಿಳಿಸುವಂತೆ ಮಾಡುವಂತ ಇದು. ಈ ಆಚರಣೆಯಿಂದ ಪರಿಶುದ್ಧನಾದಾಗಲೇ 10ನೇ ದಿನ ಅದರ ವಿಜಯೋಪಾಸನೆಯಲ್ಲಿ ವಿಜಯದಶಮಿ ಅಂತ ನಾನು ಪರಿಶುದ್ಧನಾಗಿದ್ದೇನೆ ಅನ್ನೋದು. ನವರಾತ್ರಿ ಉದ್ದೇಶ ಮೂಲ ಉದ್ದೇಶದ ಆಚರಣೆ ಪರಿಶುದ್ಧತೆ ಅಂತ ಹೋಗುವಂತಹದ್ದು. ವಿಜಯೋತ್ಸವ ನಾನು ಪರಿಶುದ್ಧನಾಗಿದ್ದೇನೆ ಅಂತ ಹೇಳುವ ಅಥವಾ ಪರಿಶುದ್ಧತೆಯಿಂದ ಜಯಿಸಿದ್ದೇನೆ ಅಂತ ಹೇಳುವುದೇ ವಿಜಯೋತ್ಸವ ಆಗಿರುತ್ತೆ. ಅದೇ ವಿಜಯದಶಮಿ ಅನಿಸಿಕೊಳ್ಳುತ್ತೆ. ಅದೇ ಆಚರಣೆಯನ್ನ ರಾಜರು ಆಚರಿಸ್ತಾ ಬಂದ್ರು. ಯಥಾ ರಾಜ ತಥಾ ಪ್ರಜಾ ಅಂತ ಹೇಳುವಂತೆ ರಾಜನು ಆಚರಿಸುವ ಎಲ್ಲಾ ಹಬ್ಬ ಹರಿದಿನಗಳು ನಮಗೂ ಶ್ರೇಷ್ಠ, ಪ್ರಜೆಗಳಿಗೆ ಸಹಜವಾಗಿ ಅನುಕರಣೆ ಈ ಮಾನವ ಜಗತ್ತಿನ ಅತಿ ವಿಶೇಷವಾದಂತ ಒಂದು ಗುಣ. ಒಳ್ಳೆಯದನ್ನು ಅನುಕರಿಸಬೇಕು ಅಂತಿರುವಂತದ್ದು, ಈಗ ಕೆಟ್ಟದನ್ನ ಮಾತ್ರ ಅನುಕರಿಸಿ ಒಳ್ಳೆಯದನ್ನು ಯಾವುದನ್ನು ಅನುಕರಿಸುವುದಿಲ್ಲ ಅದು ಬೇರೆ. ಆದ್ರೆ ಒಳ್ಳೆಯದನ್ನು ಅನುಸರಿಸಿಕೊಂಡು ಮನುಷ್ಯ ಬದುಕಬೇಕು ಅಂತ ನಿಯಮ ಇದೆ. ಅದರಂತೆ ರಾಜ ಆಚರಿಸತಕ್ಕಂತ ಹಬ್ಬ ಹರಿದಿನಗಳೆಲ್ಲ ನಮಗೂ ಶ್ರೇಷ್ಠ ಅಂತ ನಾವು ಅದನ್ನು ಆಚರಣೆ ತಂತು. ನಿಜವಾಗಿಯೂ ಅಸ್ತ್ರ ಶಸ್ತ್ರಗಳ ಪೂಜೆ ರಾಜನಿಗೆ ಮಾತ್ರ, ನಮಗೆಲ್ಲ ಅಸ್ತ್ರಶಸ್ತ್ರಗಳ ಅಗತ್ಯ ಇಲ್ಲ. ಈಗಿನ ಕಾಲದಲ್ಲಂತೂ ಯಾವುದೇ ಶಸ್ತ್ರ ಹಿಡಿಯುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರೆ ಅಥವಾ 9 ದಿನ ಅದೇ ವ್ರತವನ್ನು ಮನುಷ್ಯ ಮಾಡಿದಂತಾದ್ರೆ ದೇಶ ಎಷ್ಟೋ ಕ್ಷೇಮವಾಗುತ್ತೆ ನೋಡ್ತಾ ಇರ್ಬೋದು. ಎಲ್ಲಾ ಕಡೆಯಲ್ಲೂ ಶಸ್ತ್ರಗಳಿಂದಾಗಿ ಜನ ನಾಶವಾಗ್ತಾ ಇದೆ. ಹಾಗಾಗಿ ಆಯುಧ ಅಥವಾ ಶಸ್ತ್ರವನ್ನ ನಾವು ಧರಿಸುವುದಿಲ್ಲ ಅಂತಿರುವ ಸಂಕಲ್ಪ ಖಂಡಿತ ಈಗಿನ ಕಾಲಕ್ಕೆ ಒಳ್ಳೇದು. ಆದ್ರೆ ರಾಜನಿಗೆ ಅದು ಅಗತ್ಯ, ರಾಜನಿಗೆ ಅಶಸ್ತ್ರ ಪೂಜೆ ಅನಿವಾರ್ಯ. ಯಾಕಂದ್ರೆ ತನ್ನ ಪ್ರಜೆಗಳನ್ನ ಸಮಸ್ಥಿತಿಯಲ್ಲಿ ಇಟ್ಟುಕೊಂಡು ಬರಬೇಕಾದ್ರೆ ರಾಜನಲ್ಲಿರ್ತಕ್ಕಂಥ ದಂಡ ಅದು ಬಹಳ ಪ್ರಧಾನವಾದ ಶಸ್ತ್ರ. ಆ ದಂಡ ಅಥವಾ ನೀತಿ ಅಂತ ಹೇಳ್ತಾರೆ ನಾನು. ರಾಜನೀತಿ ಸಮಾಜದ ಮೇಲೆ ಸಮರ್ಥವಾಗಿ ಪಾಲನೆ ಆಗಬೇಕು. ಆ ದಂಡ ರೂಪದಲ್ಲಿ ಪಾಲನೆ ಆದಾಗ ಮಾತ್ರ ಸಮಾಜದಲ್ಲಿರ್ತಕ್ಕಂಥ ಜನರು ಯಾವುದೇ ವಿಪ್ಲವಕ್ಕೆಡೆ ಆಗದಂತೆ ಶುದ್ಧ ಬದ್ಧವಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ. ಅಂತ ಶುದ್ಧ ಬದ್ಧತೆಯ ಬದುಕನ್ನು ಕೊಡುವುದಕ್ಕೆ ರಾಜನಿಗೆ ಜವಾಬ್ದಾರಿ ಇರ್ತದೆ. ಹಾಗಾಗಿ ರಾಜನು ಆಯುಧ ಪೂಜೆಯನ್ನು ಶಸ್ತ್ರ ಪೂಜೆಯನ್ನು ಮಾಡಲೇಬೇಕು. ನಾವಲ್ಲ,
ನಾವು ಅದನ್ನ ಗೌರವಿಸಬೇಕು. ಎಲ್ಲರೂ ಪೂಜೆ ಮಾಡಬೇಕಲ್ಲ, ಎಲ್ಲರಿಗೂ ಪ್ರಸಾದ. ರಾಜನ ನೀತಿ ಏನಿದೆ ಈಗಿನ ಸಂವಿಧಾನ, ರಾಜನ ನೀತಿ ಅಂದ್ರೆ ಈಗಿನ ಸಂವಿಧಾನ, ಸಂವಿಧಾನವನ್ನು ಪೂಜಿಸುವುದನ್ನು ಬಳಕೆ ತರಬೇಕೇ ವಿನ ಶಸ್ತ್ರ ಪೂಜೆ ಬಳಕೆ ತರುವುದು ನನ್ನ ಲೆಕ್ಕದಲ್ಲಿ ಈಗಿನ ಕಾಲಕ್ಕೆ ಸಾಮಾನ್ಯ ಜನರಿಗೆ ಅಗತ್ಯ ಇಲ್ಲ. ಸಂವಿಧಾನವನ್ನು ಪೂಜಿಸುವುದು, ಕಡೆ ಮಾತಿ 9 ದಿವಸ ಯಾವುದೇ ಕಾನೂನು ವಿರೋಧವಲ್ಲದಂತ ರೀತಿಯಲ್ಲಿ ಬದುಕುತ್ತೇವೆ ಅಂತ ವೃತ್ತ ತೊಡುವುದೇ ಖಂಡಿತ ಭಾರತೀಯ ಜನರ ಅಗತ್ಯ ಕರ್ತವ್ಯವಾಗಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ. ಈ ರೀತಿಯ ಒಂದು ಮೂಲ ನೆಲೆಯಲ್ಲಿ ರಾಜನನ್ನು ಅನುಸರಿಸುವ ರೀತಿಯಲ್ಲಿ ಹೇಗೆ ನಾವು ಬದುಕಬೇಕು ಅಂತ ಹೇಳುವುದಕ್ಕೆ, ಅದರ ಮುಖೇನ ನಾವು ಹೇಗೆ ಪರಿಶುದ್ಧರಾಗಬಹುದು ಅನ್ನೋದಕ್ಕೆ ಉದಾಹರಣೆಯಾಗಿರುವಂತಹದ್ದೇ ನವರಾತ್ರಿ ಹಬ್ಬ. ಈ 9 ದಿನದ ಆಚರಣೆ ನಾವು ಪರಿಶುದ್ಧರಾಗುವತ್ತ ನಮ್ಮನ್ನು ಕೊಂಡೊಯ್ಯುವ ಒಂದು ಮಾರ್ಗದರ್ಶನ. ಅಲ್ಲಿ ತ್ರಿಗುಣಾತ್ಮಕವಾಗಿ ದೇವಿಯ ಆರಾಧನೆ ಸ್ವರೂಪದಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಪುರಾಣದಲ್ಲಿ ಅದನ್ನು ಬರೆದು ಸೇರಿಸ್ತಾರೆ. ಪೂರ್ವ ಚರಿತ್ರೆ, ಮಧ್ಯಮ ಚರಿತ್ರೆ, ಉತ್ತರ ಚರಿತ್ರೆ ಅಥವಾ ಉತ್ತಮ ಚರಿತ್ರೆ ಅಂತ 3 ಭಾಗ ಮಾಡ್ತಾರೆ. ಪೂರ್ವವಾಗಿ ನಮ್ಮ ಜನ್ಮ ಸಂಸ್ಕಾರ, ನಾವು ಹುಟ್ಟಿದಂತ ಪ್ರದೇಶ, ಕುಲ, ಆಚಾರ, ವಿಚಾರಗಳು ಇವುಗಳನ್ನು ಆಧರಿಸಿಕೊಂಡು ನಾವು ಹೇಗೆ ಬದುಕಬೇಕು ಅಂತ ನಿರ್ಣಯ ಮಾಡಿಕೊಳ್ಬೇಕು. ಅದರಿಂದ ನಮ್ಮ ಸ್ವಾಭಾವಿಕ ಬದುಕನ್ನು ರೂಪಿಸಿಕೊಳ್ಬೇಕು. ಬದುಕು ಆನಂದಮಯವಾಗಿರ್ಬೇಕು, ಆಹ್ಲಾದಕರವಾಗಿರ್ಬೇಕು, ರಂಜಕನೀಯವಾಗಿರ್ಬೇಕು. ಹಾಗಾಗಿ ನಮಗೊಬ್ಬ ನಾಯಕ ಬೇಕು. ಆ ನಾಯಕರನ್ನು ನಾವು ಆರಿಸಿಕೊಳ್ಬೇಕು. ಆ ನಾಯಕರ ನಡಾವಳಿಯನ್ನು ಅನುಸರಿಸಿಕೊಂಡು ನಾವು ಬದುಕಬೇಕು ಅನ್ನೋದೇ ಮಧ್ಯಮ ಚರಿತ್ರ ಅಂತ ಹೇಳುವಂಥ ಭಾಗ. ಆ ನಾಯಕತ್ವವನ್ನು ಆರಿಸಿಕೊಳ್ಳುವಂಥದ್ದು ಕಥೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಮಾರ್ಕಂಡೇಯ ಪುರಾಣದ ಸಪ್ತಶತಿಯನ್ನು ಓದಿದೆ, ಅದು 50 ಸಪ್ತಶತಿ ಅಂತ ಅದರ ಪೂರ್ಣ ಪಾಠ. ಆದರೆ ಹೇಳೋದು ಸಪ್ತಶತಿ ಅಂತ ಮಾತ್ರ, ದೇವಿ ಮಹಾತ್ಮೆಯ ಭಾಗ. ಅಲ್ಲಿ ಗೊತ್ತಾಗುತ್ತೆ ಎಲ್ಲ ದೇವತೆಗಳೆಲ್ಲರ ಇಚ್ಛಾಶಕ್ತಿ ಒಂದು ರೂಪವಾಗಿಕೊಳ್ಳುತ್ತದೆ, ದೇವತಾ ಸ್ವರೂಪ ರೂಪುಗೊಳ್ಳುತ್ತದೆ. ಆ ರೂಪುಗೊಂಡಂತಹ ಶಕ್ತಿಯನ್ನ ಆರಾಧಿಸ್ತಾರೆ ಎಲ್ಲರೂ, ಅದು ಜನರಿಗಿರ್ತಕ್ಕಂಥ ಎಲ್ಲ ಕಷ್ಟವನ್ನು ಪರಿಹರಿಸಿ ಕೊಡ್ತದೆ ಅನ್ನೋದು. ಅಂದ್ರೆ ನಾವೆಲ್ಲ ಇಚ್ಛಾಶಕ್ತಿಯಿಂದ ಒಂದು ಒಳ್ಳೆ ಸತ್ವವನ್ನು, ನಾಯಕವನ್ನು ಆರಿಸಿಕೊಳ್ಳದೆ ನಮ್ಮ ಇಚ್ಛಾಶಕ್ತಿಯಿಂದ ಸಮರ್ಥನಾದ ನಾಯಕನನ್ನು ಆರಿಸಿಕೊಂಡ್ರೆ ಆ ನಾಯಕ ನಮಗೆಲ್ಲ ಸುಕ್ಷೇಮವಾದ ಬದುಕನ್ನು ಒದಗಿಸಿ ಕೊಡ್ತಾನೆ ಅನ್ನೋದೇ ಅದರ ಅರ್ಥ. ಅದು ಆ ಸಪ್ತಶತಿಯಲ್ಲಿ ಹೇಳ್ತಕ್ಕಂಥ ಶ್ಲೋಕಪೂರ್ಣ ಭಾಗ. ನಂತರ ಯಾವುದು ಪರಿಷ್ಕರಿಸಲಿಕ್ಕೆ ಸಾಧ್ಯವಿಲ್ಲ, ಯಾವುದನ್ನ ಯಾವುದೇ ರೀತಿಯ ತಿದ್ದುಪಡಿ ಮಾಡುವ ಮುಖೇನಕ್ಕ ಬೌದ್ಧಿಕವಾಗಿ ಅದನ್ನು ಸರಿಪಡಿಸೋ ಸಾಧ್ಯವಿಲ್ಲ ಅಂದಾಗ ಅದನ್ನು ಪರಿವರ್ತನಾ ಸ್ವರೂಪಕ್ಕೆ ತರುವಂತಹ ವಿಧಾನವೇ, ಅದನ್ನ ತೆಗೆದು ಹೊಸ ಸ್ವರೂಪವನ್ನು ಪುನಃಸ್ಥಿತಿ ಮಾಡುವಂತಹ ವಿಧಾನವೇ ಉತ್ತಮ ಚರಿತ್ರ ಅಂತ ಹೇಳೋ ಭಾಗ. ಅಲ್ಲಿ ಶ್ಲೋಕದ ರೂಪದಲ್ಲಿ ನೀವು ಅರ್ಥ ಮಾಡಿಕೊಂಡಾಗ ಹಿಂಸಾತ್ಮಕ ಪ್ರವೃತ್ತಿ ಆ ಭಾಗದಲ್ಲಿ ಕಾಣ್ತದೆ ಅಲ್ಲ. ವಸ್ತುವನ್ನು ಪರಿವರ್ತನೆ ಮಾಡುವುದು, ಒಂದು ಖಡ್ಗವಾಗಿದ್ದಂತಹ ಒಂದು ಚಿನ್ನದ ಖಡ್ಗ, ಅದು ಚಿನ್ನದ್ದೇ ಆದರೂ ಖಡ್ಗ ಖಡ್ಗವೇ, ಹಿಂಸೆ ಹಿಂಸೆ, ಅದನ್ನೇ ಓಲೆಯೋ ಹಾರವೋ ಮಾಡಿದರೆ ಬದಲಾಯಿಸಿ ಆಗ ಅಲಂಕಾರ ಅಲ್ಲವೇ. ಹಾಗೆ ಚಿನ್ನದ ಖಡ್ಗ ನಮಗೆ ಬೇಡ, ಚಿನ್ನದ ಆಭರಣಗಳು ಬೇಕು ಎನ್ನುವ ಪ್ರವೃತ್ತಿ. ಅಲ್ಲಿರ್ತಕ್ಕಂತಹ ದುಷ್ಟರಾದಂತಹ ರಾಕ್ಷಸರನ್ನ ಪರಿವರ್ತಿಸಿ ಆಭರಣೋಪಮವಾದಂತಹ ಶ್ರೇಷ್ಠ ಉತ್ತಮ ಮನುಷ್ಯರನ್ನಾಗಿ ಪರಿವರ್ತಿಸುವ ವಿಧಾನವೇ ಆ ಉತ್ತಮ ಚರಿತ್ರ ಅಂತ ಹೇಳೋ 3ನೇ ಭಾಗ. ಅಲ್ಲಿ ಎಲ್ಲರನ್ನು ಪರಿವರ್ತಿಸುತ್ತಾಳೆ ದೇವಿ, ಅದರ ಮುಖೇನ ಉತ್ತಮ ಸಮಾಜ ಸೃಷ್ಟಿಯಾಗತ್ತೆ ಅನ್ನೋದು ಒಟ್ಟು ಮಾರ್ಕಂಡೇಯ ಪುರಾಣದ ರಹಸ್ಯ ಭಾಗ. ಈ ಸಂಬಂಧವಾಗಿ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳಿದ್ರೆ ಇನ್ನು ಮುಂದೆ ಅದಕ್ಕೆ ಉತ್ತರಿಸುವ ಪ್ರಯತ್ನ ಮಾಡ್ತೇನೆ. ನಿತ್ಯಾನಂದ ಸ್ವಾಮೀಜಿಯವರು ಇವತ್ತು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿದ್ದಾರೆ. ನವರಾತ್ರಿಯ ಜೊತೆಗೆ ದಸರಾ ಹಬ್ಬದ ಆಯುಧ ಪೂಜೆಯ ವಿಧಿ ವಿಧಾನಗಳನ್ನ ಕೇಳೋದಿಕ್ಕೇನೆಂದ್ರೆ ನೀವು ಏನೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಅದಕ್ಕೆ ಉತ್ತರವನ್ನ ಕೊಡೋದಿಕ್ಕಿದ್ದಾರೆ. ಏನು ಕಾಲ್ ಕೂಡ ಮಾಡಬಹುದು, ಅವ್ರ ಜೊತೆಗೆ ನೇರವಾಗಿ ಮಾತನಾಡಬಹುದು. ನಿಮಗೇನಾದ್ರೂ ಪ್ರಶ್ನೆಗಳಿದ್ರೆ ಹಬ್ಬಕ್ಕೆ ಸಂಬಂಧಪಟ್ಟಂತೆ, ಪೂಜೆಗೆ ಸಂಬಂಧಪಟ್ಟಂತೆ ಅವ್ರ ಅದಕ್ಕೆ ಉತ್ತರವನ್ನ ಕೊಡ್ತಾರೆ. ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ನಾಗೇಶ್ ಅಂತ ಬೇಲೂರಿನಿಂದ, ನಮಸ್ತೆ ನಾಗೇಶ್ ಅವರೇ. ನಮಸ್ತೆ ನಾಗೇಶ್ ಅವರೇ, ಕೇಳಿಸ್ತಿದ್ಯಾ ನನ್ನ ವಾಯ್ಸ್? ಹಲೋ, ಕೇಳಿಸ್ತಾ ಇದೆಯಾ ನಾಗೇಶ್ ಅವರೇ? ನಮಸ್ಕಾರ. ಗುರುಜಿ ಇದಾರೆ, ಮಾತನಾಡಿ, ಏನ್ ಕೇಳ್ಬೇಕಾಗಿತ್ತು ಹಬ್ಬದ ಬಗ್ಗೆ ಕೇಳಿ. ನಮಸ್ಕಾರ ಸ್ವಾಮೀಜಿ. ನಮಸ್ಕಾರ, ಕೇಳಿಸ್ತಾ ಇದೆಯಲ್ಲ? ಕೇಳುತ್ತೆ ಹೇಳಿ. ನಮಸ್ಕಾರ, ಕೇಳಿಸ್ತಾ ಇದೆಯಲ್ಲ? ಕೇಳಿಸ್ತಾ ಇದೆ, ಮಾತಾಡಿ ಮಾತಾಡಿ. ನಮಸ್ಕಾರ. ಈ ನವರಾತ್ರಿಯಲ್ಲಿ 9 ದಿವಸಲು ಪ್ರತಿಯೊಂದು ದಿವಸನು ಬೇರೆ ಬೇರೆ ಆದಂತ ಒಂದು ಶಕ್ತಿಯ ಆರಾಧನೆ ಇರ್ತದೆ. ಈ ಎಲ್ಲಾ ದಿವಸಕ್ಕೂ ಚಂಡಿಕಾ ಹೋಮ ಅಂತ ಒಂದು ಮಾಡ್ತಾರೆ. ಈ ಸಂದರ್ಭದಲ್ಲಿ ಒಂದೊಂದು ದಿವಸನೂ ಬರ್ತಕ್ಕಂತ ದೇವಿಯ ಸ್ವರೂಪಗಳು, ಕಾರ್ಯವೈಖರಿಗಳು ಯಾವುದೇ ಇದ್ರು ಎಲ್ಲವೂ ಬೇರೆ ಬೇರೆ ಆಗಿರ್ತದೆ. ಆದ್ರೆ ಈ 9 ದಿವಸನೂ ಚಂಡಿಕಾ ಹೋಮಗಳನ್ನೇ ಮಾಡಿ ಅದನ್ನ ಹೇಗೆ ಸಾಧಿಸಿಕೊಳ್ಳಬಹುದು, ಆ ನವರಾತ್ರಿಯಲ್ಲಿ ಪ್ರತಿ ದಿವಸ ಬರ್ತಕ್ಕಂತ ಶಕ್ತಿಯ ಸ್ವರೂಪವನ್ನ
ना हे पड़ी साध्य आगते होम अथवा प्रति दिवस आ होम चंडिक होम बेरे बेरे रीतिया संयोजने चंडिक होम हेगे बे विवरण को विधान अल संकल्प प्रधान चालती सप्तशती अंतक मार्कंडेय पुराण हत अध्याय बड़सको चंडिका होम माता अदर हिन्दे मार्कंडेय प्रति श्लोक के बीजाक्षर संयोजित प्रयोग आगोद बीजाक्षर आ श्लोक अल पुराणोक्त श्लोक प्रयोग आगोदी होम पद्धति है दामरी तंत्रोक्तवाद प्रयोग दक्षिण भारत चालती दामरी तंत्र बीजाक्षर हेगे प्रयोग आगे हेगे न्याय न्यासवागु सन्मूलक बीजोत्पन्न अब वस्त्र प्रयोग आगे अब हेगे समाज के व्याप्तिया हर केस नियम इत अब तंत्र संबंध पट्टी दामरी तंत्र के संबंध पट्टी है चंद्रिका होमे आया दिवस बेरे बेरे रीतल प्रयोग आगत दिन आधरित प्रयोग आगत अदे मदल है संकल्प प्रधान कार्य संकल्प प्रधान अल के कार्य संकल्प प्रधान संकल कार्यवाद प्रयोग नर तंत्र निरूपलपड़े संकल्प निरूपलपड़ी अन्वाधान ना तंत्र अन्वाधान क्रम प्रक्रिया नड़ीत अब नियम सारी प्रथम चरत्र आरंभ मोदन दिवस आदिशक्तियात्मक गाड़िया आराधी नहीं चंडिका यू हत सरस्वतुक्तवान चंडिका यू यदे व्यत्यास अल आया कल के प्रयोग आगे हतने दिवस के नावेल जयसदर आगे उद्देश्य अब विजयदशमी बरतव जयसद जयस्वरूप आ जय सरस्वती प्रत्येक विवरत काली विवरसो अदे रीतल सरस्वती विवरत अस्ट संकल्प विजय दिन अली प्रयोग मंत्र मंत्र बीजाक्षर रूपदल है संकल्प यीतल आधरि प्रयोग आगत अब दामरी तंत्र अर्थ आयता ನಾಗೇಶ್ವರ ಕರೆ ಮಾಡಿದಕ್ಕಾಗಿ ಮತ್ತೊಬ್ಬರು ಕಾಲ್ ಆದಿದ್ದಾರೆ ಗುರುಜಿ ಸಂಧ್ಯಾ ಅಂತ ಮೈಸೂರಿನಿಂದ ನಮಸ್ತೆ ಸಂಧ್ಯಾ ಅವರೇ ನಮಸ್ತೆ ಮೇಡಂ ಗುರುಜಿ ಇದರೆ ಮಾತನಾಡಿ ಏನು ಪ್ರಶ್ನೆ ಕೇಳಬೇಕಾಗಿತ್ತು ಕೇಳಿ ಸಂಧ್ಯಾ ಅವರೇ ನಮಸ್ತೆ ಗುರುಜಿ ನಮಸ್ಕಾರ ಹಲೋ ನಿಮ್ಮ ಗುರುಜಿ ವಾಯ್ಸ್ ಕೇಳಿಸ್ತಾ ಇಲ್ಲ ಸ್ವಲ್ಪ ಕೇಳ್ತಾ ಇದೆ ಹಲೋ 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 ಹೇಳಿ ಹೇಳಿ ಗುರುಜಿ ನಾನು ನವರಾತ್ರಿ ಉಪವಾಸ 3 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀನಿ 9 ದಿನ ಈ ವರ್ಷ ನನಗೆ 3 ದಿನ ಮಾತ್ರ ಪೂಜೆ ಸಿಕ್ತು ಅಖಂಡ ದೀಪ ಮಾತ್ರ ಬೆಳಗ್ತಾ ಇದೆ ಮನೆಯಲ್ಲಿ ಅಖಂಡ ದೀಪನ ಇವತ್ತು ನಾವು ನನ್ನ ಇದಾಗ ತಣ್ಣಗಾಕ್ ಬಿಡಬೇಕಾ ಇಲ್ಲ ನಾಳೆ 8 ಗಂಟೆ ಇರಬೇಕಾ ಅಂತ ಅದೊಂಚೂರು ಬೇಕಾಗಿತ್ತು ಮಾಹಿತಿ ನಾಳೆವರೆಗೆ ಇದ್ದರು ಇವತ್ತು ಮುಕ್ತಾಯ ಅಲ್ಲ 20 ದಿನಗಳ ಕಾಲ ರಾತ್ರಿಯ ಕಾಲದಲ್ಲಿ ಅಂದ್ರೆ ಒಂಬತ್ತು ರೀತಿಯ ಚಲನೆ ಅಂತ ಅರ್ಥ ಚರಿಯೆ ಅಂತ ಅರ್ಥ ಗೊತ್ತಾಯ್ತಲ್ಲ ಚರಿಯೆಯಲ್ಲಿ ನಮ್ಮನ್ನು ನಾವು ನಿಗ್ರಹಿಸಿಕೊಳ್ಳುವಂತಹದ್ದು ಮನೋ ನಿಗ್ರಹ ಮಾಡಿಕೊಳ್ಳುವಂತ ವಿಧಾನಕ್ಕೆ ಆಚರಣೆಗಳು ಬಂದದ್ದು ಅದು ಉತ್ಸವ ಪ್ರಧಾನವಾಗಿಯೂ ಮಾಡುವುದು ಚಾಲ್ತಿ ಇದೆ ಹಾಗೆ ಉಪವಾಸ ಇತ್ಯಾದಿಗಳಿಂದ ನಿಗ್ರಹದ ಮುಖ್ಯನೂ ಕೂಡ ಮಾಡೋ ಚಾಲ್ತಿ ಇದೆ ನೀವು ಉಪವಾಸ ಆಚರಣೆ ಮಾಡಿಕೊಂಡು ಬಂದಿದ್ದೀರಿ ಅದು ತುಂಬಾ ಶ್ರೇಷ್ಠವಾದ ವಿಧಾನವೇ ಆಕ್ಷೇಪಾರ್ಹವಲ್ಲ ಆದ್ರೆ ಅದಕ್ಕೆ ಸಂಕಲ್ಪಿಸಿ ಹಚ್ಚಿದ ಅಂದ್ರೆ ಸಂಕಲ್ಪವೇ ಪ್ರಧಾನ ಅದು ಮುಖ್ಯ ಆ ರಾಜೇಶ್ವರಿ ಉತ್ತರ ಕೊಟ್ಟೆ ನೋಡಿ ಹಾಗೆ ನೀವು ಸಂಕಲ್ಪ ಹಚ್ಚಿದ ದೀಪವನ್ನು ನಾಳೆಯವರೆಗೆ ರಕ್ಷಿಸಿಕೊಂಡು ಬನ್ನಿ ನಾಳೆ ವಿಸರ್ಜನೆ ಮಾಡಿ ನಿಮ್ಮ ಸಂಕಲ್ಪ ಪೂರ್ಣ ಆಗುತ್ತೆ ಹೇಳೋಕೆ ಎಲ್ಲವೂ ಬರುವುದಿಲ್ಲ ಅಥವಾ ನಮಗೆ ಏನು ಬೇಕು ಅಂತ ದೇವರಲ್ಲಿ ಕೇಳುವ ಶಕ್ತಿ ನಮಗಿಲ್ಲ ಯಾಕಂದ್ರೆ ನಮಗೆ ಗೊತ್ತಿಲ್ಲ ಆದ್ರೆ ಯಾವುದೋ ಒಳ್ಳೆಯದನ್ನೇ ಕೇಳ್ತೇವೆ ಅಂದಾಗ ದೇವರಿಗೆ ಎಲ್ಲವೂ ಗೊತ್ತು ನಿಮ್ಮ ಸಂಕಲ್ಪ ದೀಪ ಬರುದ್ರೆ ಅದು ನಿಮಗೆ ಪೂರೈಸುತ್ತೆ ಅಂತ ಅರ್ಥ ಅದನ್ನು ನೆನಪಿಟ್ಟುಕೊಳ್ಳಿ ಹೇಳುವುದಕ್ಕೆ ನಮಗೆ ನಮ್ಮ ಭಾಷೆಯಲ್ಲಿ ಏನ್ ಕೇಳಬೇಕು ಗೊತ್ತಿಲ್ಲ ಎಷ್ಟೋ ಸಂದರ್ಭದಲ್ಲಿ ಕೇಳಲಿಕ್ಕೆ ಆಗದೇ ಇರಬಹುದು ಆದ್ರೆ ದೇವರಿಗೆ ಅದು ಗೊತ್ತಾದ್ರಿಂದ ನಿಮ್ಮ ಸಂಕಲ್ಪ ಏನೋ ಅದನ್ನ ನೆರವೇರಿಸಿ ಕೊಡ್ತಾರೆ ಧನ್ಯವಾದಗಳು ಸಂಧ್ಯಾ ಅವರೇ ಕರೆ ಮಾಡಿ ಮಾತನಾಡಿದಕ್ಕಾಗಿ ಗುರುಜಿ
ನವರಾತ್ರಿ ಹಬ್ಬದ ಬಗ್ಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಪ್ರಶ್ನೆಗಳಂತೂ ಇರುತ್ತೆ. ಈಗಷ್ಟೇ ಹೇಳ್ತಾ ಇದ್ರು ಸಂಧ್ಯಾ ಅವರು ಅಖಂಡ ದೀಪದ ಬಗ್ಗೆ. ಈ ಅಖಂಡ ದೀಪ ನಾವು ಯಾವಾಗ ನವರಾತ್ರಿ ಹಬ್ಬ ಆರಂಭವಾಗುತ್ತೆ ಆಗ ನಾವು ಆ ದೀಪವನ್ನು ಹಚ್ಚಿರ್ತೀವಿ ಅಂದ್ರೆ ಹಬ್ಬ ಮುಗಿಯುವವರೆಗೂ ಕೂಡ ಅದು ಹಾರಬಾರದು ಅನ್ನುವಂತ ಕಾರಣಕ್ಕಾಗಿ. ಈಗ ಅವರು ಹೇಳ್ತಾ ಇದ್ರು ಏನೋ ಕಾರಣಕ್ಕಾಗಿ ನಾನು 3 ದಿನ ಮಾತ್ರ ಉಪವಾಸ ಮಾಡದೆ ಪೂಜೆ ಮಾಡದೆ ಅದಾದ್ಮೇಲೆ ಮಾಡ್ಲಿಕ್ಕೆ ಆಗಲ್ಲ ಅಂತ. ಇನ್ ಕೇಸ್ ಅವರಿಗೂ ಕೂಡ ದೀಪ ಹಚ್ಚಕಾಗಲ್ಲ ಮನೆಯಲ್ಲಿ ಒಬ್ಬರೇ ಇರುವಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ दीप हच्चुवुदु संकल्प सामान्य हदिनेंटु तीर्थगळ लेक्क इदे चालतियल्लि पूर्णिका स्वरूपद देविय शास्त्रीय पंथद ओंदु आराधने पूर्णिका आराधने अंत हेळ्तारे आ हदिनेंटु तीर्थगळु कूड विग्रह स्वरूपदल्लि आराधने कोळ्ळुत्ते इल्ल अल्लेल्ल दीपद स्वरूपदल्ले इरुवंतद्दु ಜ್ವಾಲೇಶ್ವರದಲ್ಲಿ 18 ಪೀಠಗಳು ಅಲ್ಲಿ ಆರಾಧನೆ ಆಗುವುದು ಶಕ್ತಿ ಶಾಕ್ತೇಯ ಪಂಥದ ಒಂದು ಆರಾಧನಾ ವಿಧಾನ ಅದರಲ್ಲ ದೀಪವೇ ಇರುವಂತ ಹಾಗಾದ್ರೆ ದೀಪ ರೂಪದಲ್ಲಿ ಆರಾಧನೆ ಮಾಡುವಂತ ಒಂದು ವಿಧಾನಕ್ಕೆ ಪೂರ್ಣಿಕಾ ವಿಧಾನ ಅಂತ ಹೇಳ್ತೇನೆ ಆ ಪೂರ್ಣಿಕಾ ವಿಧಾನದಲ್ಲಿ ಆರಾಧಿಸಿಕೊಂಡು ಬರ್ತಾ ಇದ್ದಾರೆ ಅಲ್ಲಿ ದೀಪಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾರೆ ನಮ್ಮ ಸಂಕಲ್ಪವು ದೀಪದಲ್ಲಿ ನ್ಯಾಸಗೊಳ್ತದೆ ಹಾಗಾಗಿ ನಮ್ಮ ಸಂಕಲ್ಪ ಭಿನ್ನ ಆಗಬಾರದು ಅನ್ನೋದನ್ನು ದೀಪ ಹಾರಬಾರದು ಅಂತ ಅರ್ಥ ಅಂತಕ ಆಚರಣೆ ಉಪವಾಸ ಶಕ್ತಿ ದೈಹಿಕ ಶಕ್ತಿಯನ್ನು ಆರಿಸಿಕೊಂಡು ಉಪವಾಸ ಪ್ರಧಾನವಲ್ಲ ದೀಪ ಪ್ರಧಾನ ದೀಪದ ಮೇಲೆ ಇಟ್ಟಿರತಕ್ಕಂಥ ಶ್ರದ್ಧೆ ಪ್ರಧಾನ ಆ ಶ್ರದ್ಧೆಯನ್ನು ಕಳ್ಕೊಳ್ಳಬಾರದು ಅನ್ನೋದಕ್ಕೆ ದೇಹದಂಡನೆ ಪ್ರಧಾನ ಶ್ರದ್ಧೆ ಉಳಿಸಿಕೊಳ್ಳಲು ಸಾಧ್ಯ ಆದ್ರೆ ದೇಹದಂಡನೆ ಅಗತ್ಯ ಇಲ್ಲಲ್ಲ ಉಪವಾಸ ಅಗತ್ಯ ಇಲ್ಲ ಅಂದ್ರೆ ಹೊಟ್ಟೆ ತುಂಬ ಉಂಡಾಗ ನಿದ್ರೆ ಬರುತ್ತೆ ಇಲ್ಲಿ ದೀಪ ನಂಗೋದ್ರೆ ಗೊತ್ತಾಗೋದಿಲ್ಲ ಅನ್ನೋ ಸಮಸ್ಯೆಯಿಂದಾಗಿ ಉಪವಾಸವನ್ನ ತಿರುಗೇಚಿದ್ರು ಹಾಗೆ ಸಂಕಲ್ಪವೇ ಪ್ರಧಾನ ದೀಪ ಸ್ವರೂಪದಲ್ಲಿ ಸಂಕಲ್ಪ ಅವರ ಆರಾಧಿಸಿಕೊಂಡ ವಿಧಾನ ಪೂರ್ಣಿಕಾ ವಿಧಾನ ಅಂತ ಬಹಳ ಶ್ರೇಷ್ಠವಾದದ್ದು ಉತ್ತರ ಭಾರತದಲ್ಲಿ ತುಂಬಾ ಕಡೆ ನಮಗೆ ಆ ರೀತಿಯ ಆರಾಧನೆಗಳ ಸ್ಥಾನಗಳು 18 ಪೀಠಗಳು ಎಲ್ಲ ಸಿಗ್ತದೆ ದಕ್ಷಿಣ ಭಾರತದಲ್ಲಿ ಉತ್ತರ ಭಾರತದಲ್ಲಿ ತುಂಬಾ ಇದೆ ಆ ಕಡೆ ಎಲ್ಲ ಹೋದ್ರೆ ನಮಗೆ ಸ್ಪಷ್ಟವಾಗಿ ಸಿಗ್ತದೆ ಆ ಪೂರ್ಣಿಕಾ ವಿಧಾನ ಶಾಕ್ತೇಯ ಪಂಥದ ಒಂದು ಭಾಗ ಅಂತ ತುಂಬಾ ಶಾಕ್ತೇಯ ಪಂಥ ಭಿನ್ನ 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 ಭಿನ್ನವಾದಂತ ವಿಭಾಗಗಳಿದೆ ಆದ್ರೆ ಸಂಖ್ಯಾ ಸೂತ್ರ ಆಧರಿಸಿ 1, 3, 5, 7, 9 ಅಂತ ಹೇಳ್ತಕ್ಕಂತ ಸಂಖ್ಯಾ ಸೂತ್ರ ಆಧರಿಸಿದ ಒಂದು ನಿಯಮನಂದೇ ಅದಿದೆ ಅದರಲ್ಲಿ ಎಲ್ಲಿ ವ್ಯತ್ಯಾಸ ಇಲ್ಲ ಆ 9, 7ಗಳ ಸಂಯೋಗದಿಂದಲೇ ಅದನ್ನ ವಿಮರ್ಶಿಸಿ ನಂತರ ಪಂಚದಶಿ ಮತ್ತು ಷೋಡಶಿ ಅಂತ ಹೇಳುವ ಆಚರಣೆ ಕೂಡ ದಕ್ಷಿಣ ಭಾರತದಲ್ಲಿ ನಂತರ ಬಳಕೆಯಲ್ಲಿ ಬಂತು ಗುರುಜಿ ಹತ್ರ ಮಾತನಾಡ್ತಾ ಇದ್ವಿ ಸಾಕಷ್ಟು ಜನ ಕರೆ ಮಾಡಿ ಮಾತನಾಡ್ತಾ ಇದ್ದೀರಾ ನಿಮಗಿರುವಂತಹ ಪ್ರಶ್ನೆಗಳನ್ನ ಗುರುಜಿ ಹತ್ರ ಕೇಳ್ತಾ ಇದ್ರೆ ಗುರುಜಿನ ಮತ್ತೆ ಮಾತನಾಡ್ಸೋಣ ಎಸ್ ಗುರುಜಿ ಈಗಾಗಲೇ 9 ದಿನದಿಂದ ನವ ದುರ್ಗೆಯರ ಆರಾಧನೆಯನ್ನ ಮಾಡ್ತಾ ಬಂದಿದ್ದಾರೆ 8 ದಿನ ಈಗಾಗಲೇ ಆರಾಧನೆ ಆಗೋಗಿದೆ ಇವತ್ತು 9ನೇ ದಿನ ಸಿದ್ಧಿದಾತ್ರಿಯ ಆರಾಧನೆ ಕೂಡ ಇದೆ ಅದ್ರ ಜೊತೆಗೆ ಇವತ್ತು ಆಯುಧ ಪೂಜೆ ಇರೋದ್ರಿಂದಾಗಿ ಆಯುಧ ಪೂಜೆಯನ್ನ ಮಾಡೋದಿಕ್ಕೆ ಮುಹೂರ್ತ ಅಂತ ನೋಡೋದಾದ್ರೆ ಯಾವಾಗ ಎಷ್ಟೋ ಜನ ಕೆಲವರು ಬೆಳಿಗ್ಗೆ ಆಯುಧ ಪೂಜೆಗಳನ್ನ ಮಾಡ್ತಾರೆ ಯಾಕಂದ್ರೆ ಆಫೀಸ್ಗಳಿಗೆ ಹೋಗಬೇಕು ಅನ್ನುವಂತಹ ಕಾರಣಕ್ಕೆ ಕೆಲವರು ಸಂಜೆ ಮೇಲೆ ಮಾಡಿದ್ರೆ ಆಗತ್ತೆ ಅನ್ನೋರು ಕೂಡ ಇದ್ದಾರೆ ಹಾಗಾಗಿ ಈ ಆಯುಧ ಪೂಜೆಗೆ ಯಾವ ಟೈಮ್ ಸೂಕ್ತ ಅಂತ ಹೇಳೋದಾದ್ರೆ ಗುರುಜಿ ಚಾಂದ್ರಮಾನ ರೀತಿಯ ತಿಥಿ ಆಧಾರಿತವಾಗಿ ದಕ್ಷಿಣ ಭಾರತದಲ್ಲಿ ಕಲ್ಪಿಸಲ್ಪಟ್ಟಿದೆ ನವಮಿ ತಿಥಿ ಪೂಜೆಗೆ ಮುಕ್ತ ಇದೆ ಮತ್ತೆ ನವಮಿ ತಿಥಿ ಎಲ್ಲಿಯವರೆಗಿದೆ ಅಲ್ಲಿಯವರೆಗೂ ಆಯುಧ ಪೂಜೆ ಮಾಡ್ಲಿಕ್ಕೆ ಬರುತ್ತೆ ನಂತರ ದಶಮಿ ಆರಂಭ ಆಗುತ್ತೆ ದಶಮಿ ತಿಥಿ ಆರಂಭ ಆಗುತ್ತೆ ಅಲ್ಲಿಂದ ಮುಂದೆ ನಾಳೆ ಆದ್ರೆ ನವಮಿ ತಿಥಿ ಮುಗಿದ ತಕ್ಷಣ ದಶಮಿ ಆರಂಭ ಆಗುತ್ತೆ ಆಗ ನವಮಿಯಲ್ಲಿ ಆಯುಧ ಗಜ ಅಶ್ವ ಪೂಜೆ ಆಯುಧ ಪೂಜೆ ಅಂತ ಹೇಳಿಲ್ಲ ಅಲ್ಲಿ ಗಜ ಪೂಜೆಯನ್ನು ನವಮಿಯಲ್ಲಿ ಮಾಡ್ಬೇಕು ಯಾಕಂದ್ರೆ ಗಮನ ಶಕ್ತಿ ಹಿಂದೆ ಅಶ್ವ ಮತ್ತು ಆನೆಯ ಮೇಲೆ ಜನ ಓಡಾಡ್ತಿದ್ದು ವಾಹನಗಳಿರ್ಲಿ ವಾಹನಗಳ ರೂಪದಲ್ಲಿ ಬಳಸ್ತಿದ್ದೆ ಅಶ್ವ ಮತ್ತು ಗಜವನ್ನ ಹಾಗಾಗಿ ರೂಪದಲ್ಲಿ ಬಳಸ್ತಕ್ಕಂತ ಪ್ರಾಣಿಗಳಿಗೆ ಪೂಜೆ ಆಗ್ತಾ ಇದ್ದ ಪದ್ಧತಿ ಇತ್ತು ನವಮಿಯಲ್ಲಿ ಇವತ್ತು ಈಗ ಇಡೀ ದಿನ ಇದೆ ಇವತ್ತು ಏನ್ ತೊಂದರೆ ಇಲ್ಲ ಇವತ್ತು ಇಡೀ ದಿನ ಮಾಡ್ಲಿಕ್ಕೆ ಬರುತ್ತೆ ಅದು ಆಯಾ ವರ್ಷ ನವಮಿ ತಿಥಿ ಎಲ್ಲಿವರೆಗೆ ಇದೆ ಅಂತ ನೋಡ್ಕೊಂಡ್ರೆ ಅಲ್ಲಿಯವರೆ ಪೂಜೆ ಮಾಡೋದಕ್ಕೆ ಮುಹೂರ್ತ ಇರ್ತದೆ ಅಂತ ಅರ್ಥ ಹಾಗಾಗಿ ಯಾವ ಟೈಮಿಗೆ ಬೇಕಾದ್ರೂ ಮಾಡಬಹುದು ಅಂತ ಹೇಳ್ತೀರಾ ಅದಕ್ಕೆ ಟೈಮ್ ಎಷ್ಟೇ ಹೊತ್ತಿ ಮಾಡಬೇಕು ಆ ಸಮಯ ಇರಬೇಕಿಲ್ಲ ತಿಥಿ ನಿರ್ಬಂಧ ತಿಥಿ
ಈಗ ಗುರುಜಿ ಆಯುಧ ಪೂಜೆ ಅಂದ ತಕ್ಷಣ ಕೆಲವರು ಮನೆಯಲ್ಲಿ ಏನು ಮಾಡುತ್ತಾರೆ ಈಗ ವಾಹನ ಇರೋರು ವಾಹನಗಳ ಪೂಜೆ ಮಾಡುತ್ತಾರೆ ಕೆಲವರು ಮನೆಯಲ್ಲಿರೋ ಆಯುಧಗಳನ್ನೇ ತಂದು ಪೂಜೆಗೆ ಇಡ್ತಾರೆ ಬಟ್ ಪೂಜೆನ ಯಾವಾಗ ಕದಲಿಸಬೇಕು ಅನ್ನೋದು ಕೂಡ ಸಾಕಷ್ಟು ಜನರ ಪ್ರಶ್ನೆ ಆಗಿದೆ ಗುರುಜಿ ಈಗ ಮನೆಯಲ್ಲಿರೋ ಒಂದಷ್ಟು ಐಟಮ್ಸ್ ಗಳನ್ನು ಪೂಜೆಗೆ ಇಡ್ತಾರೆ ಪುಸ್ತಕ ಅಂತೆ ರಾಟೆ ಆಗಿರಬಹುದು ಈ ರೀತಿ ಒಂದಷ್ಟು ವಸ್ತುಗಳನ್ನು ಆಯುಧ ಪೂಜೆಗೆ ಇಡೋದು ಅದು ಪ್ರತೀತಿ ಆಗಿದೆ ಹಾಗಾಗಿ ಇಟ್ಟಂತ ವಸ್ತುಗಳನ್ನು ಯಾವಾಗ ಕದಲಿಸೋದು ಅನ್ನೋದು ಕೂಡ ಒಂದು ಪ್ರಶ್ನೆ पुस्तक रूप वस्तु पूजे इवतल मोन्े मूला नक्षत्र सरस्वती पूजे अंत अल पुस्तक वस्तु पूजे पद्धति इवत आयुध पूजे अंत पद्धति राजरु तम आयुध शस्त्र पूजे पद्धति इतना वाहन बड़स गज अश्वर पूजे अवकाश इतना अस्ट मान्यवल ना साधने ऐनो प्रयत्न ऐनो देशको हम ಸಂಚಾರ ಮಾಡತಕ್ಕಂತ ಉಪಾಸಕರ ಭಾಗ ಬೇರೆ ಇದೆ ಅವರು ಮಾಡಬೇಕಾದ್ದು ಈಗ ಎಲ್ಲರೂ ದೇವಸ್ಥಾನ ಮಾಡ್ತಾರೆ ನಮಗಿಲ್ಲ ನಮಗೆ ಗಜ ಅಶ್ವ ಪೂಜೆ ಸಾಮಾನ್ಯ ಜನರಿಗೆ ನಮಗೆ ಯಾವುದು ಅಶ್ವ ಅಥವಾ ಗಜ ಪೂಜೆ ಅಗತ್ಯ ಇಲ್ಲ ರಾಜನಿಗೆ ಇತ್ತು ರಾಜ ಗಜ ಅಶ್ವ ಪೂಜೆ ಮಾಡಬೇಕು ಯಾಕಂದ್ರೆ ದಿಗ್ವಿಜಯಕ್ಕೆ ಹೋಗ್ಬೇಕು ನಾಳೆ ಇಟ್ಟಂತ ವಸ್ತು ಇವತ್ತು ಈಗ ಒಂದು ಗಜ ಅಥವಾ ಅಶ್ವ ಪೂಜೆ ಮಾಡೋದಕ್ಕೆ ಮೃಷ್ಟಾನ್ನವಾದ ಅದಕ್ಕೆ ತೃಪ್ತವಾಗುವಂತಹ ಆಹಾರಗಳನ್ನು ತೆಗೆದುಕೊಂಡು ಅದನ್ನು ಸಂತೃಪ್ತಿ ಪಡಿಸುವಂತಹದ್ದು ನಾಳೆ ಅದನ್ನ ಪ್ರಯಾಣಕ್ಕೆ ಬಳಸಿಕೊಂಡು ರಾಜ ದಿಗ್ವಿಜಯಕ್ಕೆ ಹೋಗ್ಬೇಕು ನಿಯಮ ನಾವಲ್ಲ ನಾವು ದಿಗ್ವಿಜಯಕ್ಕೆ ಹೋಗುವ ಪ್ರಶ್ನೆ ಇಲ್ಲ ಇದ್ದ ಊರಿನೇ ಇದ್ದಂತೆ ಇದ್ದು ಬದುಕಿ ತೋರಿಸಬೇಕು ದಿನ ನಾಳೆ ಮತ್ತೊಂದು ಹೋಗುವ ಪ್ರಯತ್ನ ಸಂಕಲ್ಪ ನಮ್ಮದಿಲ್ಲ ಹಾಗೆ ನಮಗೆ ಗಜಾಶ್ವ ಪೂಜೆ ಅಗತ್ಯ ಇಲ್ಲ ಇನ್ನು ಗುರುಜಿ ಬನ್ನಿ ಮಂಟಪ ಜೊತೆಗೆ ಬನ್ನಿ ಮುಡಿಯೋದು ಅನ್ನೋದು ಕೂಡ ಈ ಹಬ್ಬದ ಒಂದು ಪ್ರಮುಖ ಪಾತ್ರ ಅಂತಲೇ ಹೇಳಬಹುದು ಅಂದ್ರೆ ಕೆಲವೊಂದು ಕಡೆಗಳಲ್ಲಿ ಬನ್ನಿ ಮರ ಇರುತ್ತೆ ಅಲ್ಲಿ ಹೋಗ್ತಾರೆ ಆ ಸೊಪ್ಪನ್ನ ತೆಗೆದುಕೊಂಡು ಬಂದು ಎಲ್ಲರಿಗೂ ಕೂಡ ಅಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿರೋಣ ಅನ್ನೋದು ಅದರ ಒಂದು ಸಂಕೇತ ಅಂತ ಕೂಡ ಹೇಳ್ತಾರೆ ಆ ಬಗ್ಗೆ ಹೇಳೋದಾದ್ರೆ ಗುರುಜಿ ಅದೇ ಅರ್ಜುನ ವೃಕ್ಷ ಪೂಜೆ ಅಂತ ಹೇಳ್ತಾರೆ ಬನ್ನಿ ಮರ ಹೇಳ್ತವಲ್ಲ ಅದರ ಹೆಸರು ಅರ್ಜುನ ವೃಕ್ಷ ಅಂತ ಆಗಿ ಹೋದ ಅತಿ ಶ್ರೇಷ್ಠ ಪುರುಷರಲ್ಲಿ ಅರ್ಜುನನ ಒಬ್ಬ ಹಾಗಾಗಿ ಅವ ಮೂರು ಲೋಕದ ಗಂಡ ಅಥವಾ ಅಧಿಪತಿ ಅಂತ ಹೇಳ್ತಾರೆ ಮೂರು ಲೋಕಗಳು ವ್ಯಾಪ್ತಿಯನ್ನು ಅಧಿಕಾರವನ್ನು ವ್ಯಾಪ್ತಿ ತೋರಿಸಿಕೊಟ್ಟವನು ಅಂತವನ ಆಡಸಕ್ಕೆ ಅವನ ನಾಯಕನಾಗಿ ನಾವು ಸಮೂಹವಾಗಿ ಒಗ್ಗಟ್ಟಾಗಿ ಬದುಕುವ ಪ್ರಯತ್ನ ಸಂಕಲ್ಪವೇ ಈ ಒಂಬತ್ತನೇ ದಿನದ ಕೊನೆಯ ಸಂಕಲ್ಪ ಅದು ನಾವು ಸಂಕಲ್ಪವಾಗಿ ಬದುಕಬೇಕು ಯಾವುದೇ ಕಾರಣಕ್ಕೂ ಒಬ್ಬರನ್ನೊಬ್ಬರು ದ್ವೇಷಿಸಬಾರದು ಆ ರೀತಿಯ ಬದುಕನ್ನ ಅರ್ಜುನನ ಆದರ್ಶವನ್ನಿಟ್ಟುಕೊಂಡು ಕಲಿಬೇಕು ಅವನಿಗೆಲ್ಲ ನಾವು ಶಕ್ತಿ ಇದೆ ಅವ ಯಾರನ್ನು ಅನಾವಶ್ಯಕವಾಗಿ ಹಿಂಸಿಸಿಲ್ಲ ಅರ್ಜುನ ಏನು ಮಾಡುವ ಶಕ್ತ ಅವನು ಅರ್ಜುನ ಅಂತ ಶಕ್ತನಾದರೂ ಎಲ್ಲರೊಂದಿಗೂ ಪ್ರೀತಿಯಿಂದ ವಿಶ್ವಾಸದಿಂದ ವಿನಯದಿಂದ ಬದುಕಿ ತೋರಿಸಿದ್ದಾನೆ ಹಾಗಾಗಿ ಆ ನೆನಪಿಗಾಗಿ ಆ ಅರ್ಜುನ ವೃಕ್ಷ ಪೂಜೆಯನ್ನು ಮಾಡಿ ಅದರ ಸ್ಥಳವನ್ನು ನಾವು ತಿನ್ನೋದರ ಮುಖೇನ ನಾವು ದೀರ್ಘಾಯುಷಿಗಳಾಗೋಣ ಪರಸ್ಪರ ಸ್ನೇಹಿತರಾಗಿ ಬದುಕೋಣ ಅಂತ ಹೇಳುವ ಸಂಕಲ್ಪ ಎಲೆ ತಿನ್ನುವಾಗ ಅಥವಾ ಬಳಸುವಾಗ ಹೇಳುವಂತ ಒಂದು ಶ್ಲೋಕದಲ್ಲಿ ಅದೇ ಬರ್ತದೆ ದೀರ್ಘಾಯುಷಿಗಳಾಗಬೇಕು ಸ್ನೇಹಿಗಳಾಗಬೇಕು ಪರಸ್ಪರ ಉಪಕಾರ ಪ್ರವೃತ್ತಿಯಿಂದ ಬದುಕೋಣ ಅಂತ ಹೇಳುವಂತ ಒಂದು ದೀಕ್ಷಾ ಕ್ರಮೇ ಅದು ಅರ್ಜುನ ವೃಕ್ಷ ಪೂಜೆ ಗುರುಜಿ ಇನ್ನೊಂದು ಕಡೆ ನವರಾತ್ರಿಯಲ್ಲಿ ದೇವಿಯರ ಆರಾಧನೆ ಒಂದು ನವರಾತ್ರಿಯ ವಿಶೇಷ ಇನ್ನೊಂದು ಕಡೆ ಗೊಂಬೆಗಳನ್ನ ಕೂರಿಸೋದು ಅಂದ್ರೆ ದೇವರ ಗೊಂಬೆಗಳಾಗಿರಬಹುದು ಬೇರೆ ಬೇರೆ ತರ ಪಟ್ಟದ ರಾಣಿ ಪಟ್ಟದ ರಾಜ ಅನ್ನೋದು ಜೊತೆಗೆ ಆನೆಗಳು ಈ ರೀತಿ ಈ ಮೈಸೂರು ದಸರಾದಲ್ಲಿ ಏನೆಲ್ಲಾ ಪ್ರಮುಖ ಪಾತ್ರ ವಹಿಸುತ್ತೋ ಅವುಗಳೆಲ್ಲದರ ಗೊಂಬೆ ತಂದು ಗೊಂಬೆಯನ್ನ ಕೂರಿಸ್ತಾರೆ ಆರಾಧನೆಯನ್ನ ಮಾಡ್ತಾರೆ ಈ ಗೊಂಬೆ ಕೂರಿಸೋದಕ್ಕೆ ಒಂದು ಹಿನ್ನೆಲೆ ಇದೆ ಅಂತ ಹೇಳೋದಾದ್ರೆ ಯಾಕೆ ದಸರಾ ಟೈಮ್ ಅಲ್ಲಿ ನಾವು ಗೊಂಬೆಗಳನ್ನ ಶಾಕ್ತ ಪ್ರಮೋದ ಅಂತ ಒಂದು ಭಾಗ ಇದೆ ಒಂದು ಶಕ್ತಿ ಪಂಥದ ಉಪಾಸನೆ ಒಂದು ಭಾಗ ಅದು ಶಕ್ತಿ ಪಂಥ ಅಲ್ಲಿ ಒಬ್ಬ ವ್ಯಕ್ತಿ ನಾನು ಇಡೀ ಸಮಾಜವನ್ನು ಪ್ರೀತಿಸ್ತೇನೆ ಗೌರವಿಸ್ತೇನೆ ಅಂತ ತೋರಿಸುವ ದ್ಯೋತಕವಾಗಿ ಕೊಂಬೆಗಳು
ಅಲ್ಲಿ ಹತ್ತು ಭಿನ್ನ ಭಿನ್ನ ವಿಧದ ಮನುಷ್ಯನ ಗೊಂಬೆ ನೋಡಿದ ಪದ್ಧತಿ ಇತ್ತು ಮುಂಚೆ. ಈಗ ಎಲ್ಲ ಇದೆ, ಆನೆ, ಕುದುರೆ, ಕತ್ತೆ, ನಾಯಿ ಎಲ್ಲವನ್ನು ಇಡ್ತಾರೆ ಈಗ ಅಲ್ಲ. ಸಮಾಜದಲ್ಲಿ ಎಷ್ಟೆಷ್ಟು ಭಿನ್ನ ಭಿನ್ನ ಸ್ವರೂಪದ ಜನರಿದ್ದಾರೆ, ಎಲ್ಲರೂ ಅವರೆಲ್ಲರೂ ಗೌರವ ಅನ್ನಿದ್ರು. ಅವ್ರು ಪೂಜಾರರು ಅನ್ನೋ ದೃಷ್ಟಿಯಿಂದ ಅವರ ಗೊಂಬೆಗಳನ್ನ ಪೂಜೆ ಮಾಡು. ನನ್ನ ಮನೆಗೆ ಇರ್ತೇನೆ ಅಥವಾ ನನಗೊಂದು ಹೆಂಡತಿಯೋ ಅಥವಾ ಮಕ್ಕಳು ಒಂದ್ ಎರಡು ಜನ ಇರ್ತಾರೆ, ತಂದೆ ತಾಯಿ ಇರ್ಬೋದು, ಅದ್ರಷ್ಟಲ್ಲ. ನಾನು ಸಮಗ್ರ ಸಂಸ್ಕೃತಿನಿಧಿ ನಾನು ತೋರಿಸ್ಲಿಕ್ಕೆ ಮನೆ ತುಂಬಾ ಗೊಂಬೆ ಇರು, ಗೊಂಬೆಗೆ ಸಂಖ್ಯೆ ಇಲ್ಲ ಅಲ್ಲಿ ನೋಡಿರ್ಬೋದು ನೀವು. ಭಿನ್ನ ಭಿನ್ನ ಸ್ವರೂಪದ ಭಿನ್ನ ಭಿನ್ನ ಕೆಲಸ ಮಾಡತಕ್ಕಂತ ಖಂಡಿತ ಭಿನ್ನ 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 ರೂಪದ ಜನರನ್ನ ಜನರ ಪ್ರತಿಭಟನೆ ಮಾಡಿ ಇಟ್ಟು ಪೂಜೆ ಮಾಡ್ತಾರೆ. ಆ ಉದ್ದೇಶ ನಾನು ಎಲ್ಲರ ಒಂದು ಪ್ರತಿನಿಧಿ ಆಗ್ತೇನೆ, ಎಲ್ಲರೊಂದಿಗೆ ತೋರಿಸುವುದೇ ಆ ಸಮಗ್ರತೆಯಲ್ಲಿ ಸುಖ ಇದೆ ಸಂತೋಷ ಇದೆ ತೋರಿಸೋ ವಿಧಾನವೇ ಬೊಂಬೆ ಪೂಜೆ. ನಮ್ಗೆ ಬೇರೆ ಬೇರೆ ಆಕಾರ ಪಡಿತ ಬಂದು ಅದರ ಸ್ಪಷ್ಟತೆ ಆಯ್ತು. ಅಲ್ಲಿ ಗೊಂಬೆ ಪೂಜೆ ಮಾತ್ರ ಅಲ್ಲ, ಅಲ್ಲಿ ಆ ಗೊಂಬೆಗಳಿಗೆ ಮದುವೆ ಮಾಡೋದು, ಆಚರಣೆ, ಹಬ್ಬ ಎಲ್ಲ ಇದೆ. ಹರಿದಿನ ಉತ್ಸವಗಳು ಸಂಜೆ ಹೊತ್ತಿಗೆ ಮತ್ತೆ ಎಲ್ಲಾ ಮಕ್ಕಳನ್ನ ಕರೆದವರಿಗೆ ತಿಂಡಿ ಕೊಡುವಂತಹದ್ದು ಪ್ರತಿಯೊಂದು ಆಚರಣೆ ಕೂಡ ಚಾಲ್ತಿ ಇರುತ್ತೆ. ಯಾಕಂದ್ರೆ ನಾನು ಒಟ್ಟು ಸಮಾಜದಲ್ಲಿ ಬದುಕ್ತೇನೆ ಅಂತ ಅರ್ಥ. ನಾನೊಬ್ಬ ಪ್ರತ್ಯೇಕ ಅಲ್ಲ, ಪ್ರತ್ಯೇಕ ಗುರುಸಲ್ಪಡುವ ವ್ಯಕ್ತಿ ಅಲ್ಲ, ಎಲ್ಲ ಒಟ್ಟು ಸಮಾಜದಲ್ಲಿ ನಾನು ಒಬ್ಬ ಅಂತ ತೋರಿಸುವ ಒಂದು ಜ್ಯೋತಕವಾಗಿ ಗೊಂಬೆ ಪೂಜೆ ಚಾಲ್ತಿಯಲ್ಲಿ ಬಂತು. ಅಂದ್ರೆ ಒಗ್ಗಟ್ಟು, ನಾವು ಒಗ್ಗಟ್ಟನ್ನ ಪ್ರದರ್ಶನ ಮಾಡಬಹುದು ಅಂತ ಹೇಳ್ಬೋದು ಗೊಂಬೆ ಕೂರಿಸೋದಿಕ್ಕೆ ಅಂತ. ಎಸ್ ಗುರುಜಿ, ಇನ್ನೊಂದು ಕಡೆ ಈ ದೇವಿಯ ಆರಾಧನೆ ಪೂಜಾ ವಿಧಿವಿಧಾನಗಳ ಬಗ್ಗೆ ತಿಳಿಸೋದಾದ್ರೆ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪೂಜೆ ಅಂತಂದ್ರೆ ಎಲ್ಲರೂ ಕೂಡ ಬೇರೆ ಬೇರೆ, ಎಲ್ಲರೂ ಇಂಟರ್ನೆಟ್ಗೆ ಒಗ್ಗೋಗ್ಬಿಟ್ಟಿದ್ದಾರೆ. ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡೋದು, ಯಾರು ಹೆಂಗ್ ಪೂಜೆ ಮಾಡ್ತಾರೆ ಅದನ್ನು ನೋಡ್ಕೊಂಡು ನಾವು ಕೂಡ ಹಂಗೆ ಪೂಜೆ ಮಾಡೋಣ, ಹಿಂಗೆ ಗೊಂಬೆ ಇಡೋಣ ಅಂತ. ಯಾವ ರೀತಿಯಾಗಿ ಪೂಜಾ ವಿಧಿವಿಧಾನವನ್ನ ಮಾಡಿದ್ರೆ ದೇವಿ ಒಲಿತಾಳೆ ಅಂತ ಹೇಳೋದಾದ್ರೆ ಗುರುಜಿ? ಶಕ್ತಿಪಂಥದ ಆರಾಧನೆಯ ಮೂಲ ಸ್ವರೂಪವಾದಂತ ಯಾವ ಪ್ರಕೃತಿಯ ಪೂಜೆ ಅದಕ್ಕೆ ವಿಧಿ ವಿಧಾನಗಳು ಪ್ರಧಾನವಲ್ಲ, ಭಕ್ತಿ ಮತ್ತು ಶ್ರದ್ಧೆ ಅದು ಬಹಳ ಪ್ರಧಾನ. ಶ್ರದ್ಧಾ ಭಕ್ತಿಯಿಂದ ಮಾಡಿದ ಪೂಜೆ ಮಾತ್ರ ಯಶಸ್ಸು ಕೊಡುವುದು, ದೇವಿ ಒಲಿಯುವುದು. ನಾವೀಗ ಚಾಲ್ತಿಯಲ್ಲಿ ಶಾಲಿವಾಹನ ಶಕದಲ್ಲಿ ಇದೇವೆ. ಶಾಲಿವಾಹನ ಶಕ ಈಗ ನಮ್ಮ ಇದರಲ್ಲಿ ನಡೀತಾ ಇದೆ, ಗಣನೆ ವರ್ಷ ಗಣನೆ ಲೆಕ್ಕ ಶಾಲಿವಾಹನ ಶಕದಲ್ಲಿ ನಡೀತಾ ಇದೆ. ಆ ಶಾಲಿವಾಹನ ಯಾರು ಕಲ್ಪನೆ ಇದೆಯೇ, ಅವನೊಬ್ಬ ಅನಾಥ ಬಾಲಕ, ಯಾರು ಇಲ್ಲ ಅವನಿಗೆ, ತಂದೆ ತಾಯಿ ಯಾರು ಇಲ್ಲದ ಅನಾಥನಾಗಿ ಬೆಳೆದು ಬಂದಂತ ಬಾಲಕ. ಅವನಿಗೆ ಗೊತ್ತಿದ್ದದ್ದು ಒಂದು ಮರ, ಪ್ರಕೃತಿ. ಆ ಮರವನ್ನು ಪೂಜಿಸ್ತಾ ಇದ್ದ ಅವನು. ಆ ಮರದಲ್ಲಿ ಶಕ್ತಿ ಇತ್ತು, ಆ ಶಕ್ತಿ ಅವನು ಅನುಗ್ರಹ ಮಾಡುತ್ತೆ. ಒಂದು ಯಾವುದೇ ಪಾಠ, ಅಧ್ಯಯನ, ವಿದ್ಯಾಭ್ಯಾಸ ಅವನಿಗೆ ಆಗಿಲ್ಲ, ಆದ್ರೆ ಸಮಾಜದಿಂದ ಪ್ರಕೃತಿಯಿಂದ ಅವನು ಕಲಿತ, ಅದನ್ನ ಮೂಲವಿದ್ಯೆ ಅಂತ ಹೇಳ್ತಾರೆ. ಆ ಪ್ರಕೃತಿಯಿಂದ ಕಲಿತಂತ ಮೂಲವಿದ್ಯೆಯ ಭಾಗದಿಂದ ಅವನು ಶ್ರೇಷ್ಠ ವಿದ್ವಾಂಸನೂ ಆಗ್ತಾನೆ, ಶ್ರೇಷ್ಠ ಪರಾಕ್ರಮಿಯೂ ಆಗ್ತಾನೆ, ಸಮಾಜ ಗುರುಸುವ ಒಬ್ಬ ಶ್ರೇಷ್ಠ ನಾಯಕನೂ ಆಗ್ತಾನೆ. ಆ ಕಾಲಕ್ಕೆ ವಿಕ್ರಮಶಕೆ ನಡೀತಾ ಇತ್ತು. ವಿಕ್ರಮ ಅದನ್ನು ವಿರೋಧಿಸ್ತಾನೆ, ನಿನಗಿಂತ ನಾನೇ ಶ್ರೇಷ್ಠ ಅಂತ ಅವರಿಬ್ಬರಲ್ಲಿ ಪರಸ್ಪರ ಜಗಳವಾಗ್ತದೆ. ಇವನ ಕೈಯಲ್ಲಿ ಸೈನ್ಯ ಇಲ್ಲ, ವಿಕ್ರಮನ ಕೈಯಲ್ಲಿ ಸೈನ್ಯ ಇತ್ತು, ಶಾಲಿವಾಹನ ಕೈಯಲ್ಲಿ ಸೈನ್ಯವಿಲ್ಲ. ವಾಸ ಇರ್ತಕ್ಕಂಥ ಮರದ ಕೆಳಗೊಂದು ಹುತ್ತ ಬೆಳೆದಿತ್ತು. ಆ ಹುತ್ತದ ಮಣ್ಣಿಂದ ಗೊಂಬೆಗಳು ಮಾಡಿ ಅದಕ್ಕೆ ಜೀವ ಕೊಟ್ಟು ವಿಕ್ರಮನ ಸೇನೆ ಏರ್ಬಿಡ್ತಾನೆ. ವಿಕ್ರಮ ಸೇನೆ ನಾಶವಾಗ್ತದೆ, ಸೋಲ್ತದೆ, ವಿಕ್ರಮನ ಸೋಲ್ತಾನೆ. ಹಾಗಾಗಿ ವಿಕ್ರಮ ಶಕೆ ಮುಕ್ತಾಯವಾಗಿ ಶಾಲಿವಾಹನ ಶಕೆ ಆರಂಭ ಆಗುತ್ತೆ. ಇಲ್ಲಿ ಯಾವ ಸಂಪತ್ತಿತ್ತು ಶಾಲಿವಾಹನಲ್ಲಿ? ಯಾವ ಸಂಪತ್ತು ಇಲ್ಲ, ಯಾವ ಸೌಭಾಗ್ಯಗಳಿಲ್ಲ, ವೈಭವಗಳಿಲ್ಲ. ಕೇವಲ ಮುಂದಿನ ಉಂಡೆಯಿಂದ ಪ್ರತಿಭೆಗಳನ್ನು ಮಾಡಿ ವಿಕ್ರಮನ ಜಯಿಸಿ ಅವನೇ ಶಕಪುರುಷನಾಗ್ತಾನೆ. ನಂತರ ಶಾಲಿವಾಹನ ಶಕೆ ಅಂತ ಆರಂಭ ಆಗುತ್ತೆ. ಹಾಗಿದ್ರೆ ಅಲ್ಲಿದ್ದದ್ದು ಬರೇ ಭಕ್ತಿ ಮತ್ತು ಶ್ರದ್ಧೆ ಮಾತ್ರ, ಯಾವುದೇ ವಸ್ತು ಪರಿಕರಗಳಿಲ್ಲ. ನೀವು ಇಂಟರ್ನೆಟ್ನಲ್ಲಿ ನೋಡಿ ಯಾವುದೋ ಪರಿಕರ ಎಲ್ಲಿಂದಲೋ ಪರಿಸ್ಯೋ ಏನೋ ಮಾಡಿ ಪೂಜೆ ಮಾಡೋದಕ್ಕಿಂತ ಆ ಇಂಟರ್ನೆಟ್ನಲ್ಲಿ ನೋಡುವ ಸಮಯವನ್ನ ಭಕ್ತಿ ಶ್ರದ್ಧೆಗೆ ಬಳಸಿದ್ರೆ ಖಂಡಿತ ದೇವಿ ಪ್ರತ್ಯಕ್ಷ ಆಗ್ತಿತ್ತು. ಅದನ್ನು ಬಿಟ್ಟು ಬಿಟ್ಟು ಇಂಟರ್ನೆಟ್ನಲ್ಲಿ ನೋಡಿ ನಾಟಕದ ಪೂಜೆ ಮಾಡಿದ್ರೆ ದೇವಿ ಬರೋದಿಲ್ಲ, ನಿಮ್ಗೆ ಸಿಕ್ಕೋದೂ ಇಲ್ಲ.
गुरुजी नवरात्रि विशेष अंद्रे महिषासुरन ताई चामुंडेश्वरी मर्दनवन्न माडिद्लु अदाद नंतर जय सिक्तु आ जयवन्न आचरिसोदे विजय दशमी अन्नोदु नमग गोत्तिरुवंतद्दु हागागि अदन्न हिंदेयिंदलू कूड नावु आचरिसिकोंडु बर्ता इद्दीवि ईगलू कूड आचरणेयन्न माड्ता इद्दीवि ई महिषासुरन मर्दन माडिरुवंत ओंदु चिक्क हिन्नलेयन्न हेळबहुदा अंत गुरुजी ಭಾಗದಲ್ಲಿ ಭಾಗ ಅದು ಮಧ್ಯಮ ಚರಿತ್ರ ಅಂತ ಬಂದಂತ ಒಂದು ಕಥಾಭಾಗ ಅದನ್ನ ಕಥಾರೂಪದಲ್ಲಿ ಒಬ್ಬ ಮಹಿಷ ಒಬ್ಬ ರಾಕ್ಷಸ ಅತಿ ದುಷ್ಟ ಲೋಕಕಂಟಕನಾಗಿದ್ದ ಅವನನ್ನು ದಮನ ಮಾಡಬೇಕು ಅವನು ಅತಿ ಪ್ರಬಲವಾದ ವರವನ್ನು ಪಡೆದಿದ್ದ ಹಾಗಾಗಿ ಈ ಪ್ರಪಂಚದಲ್ಲಿ ಯಾರಿಂದಲೂ ಸೃಷ್ಟಿಯಾದ ವಸ್ತು ಅಂತ ಹೇಳುವ ಒಬ್ಬ ವ್ಯಕ್ತಿಯಿಂದ ಸೃಷ್ಟಿಯಾದ ವಸ್ತು ಅಂತ ನನಗೆ ಸಾವಿಲ್ಲ ಅಂತ ವರ ಪಡೆದಿದ್ದ ಅಂತ ಹೇಳಿ ಕೂಡ ಹೇಳ್ತದೆ ಆದ್ರೆ ಅದರ ಹಿನ್ನೆಲೆಯಲ್ಲಿ ಇರತಕ್ಕಂತ ಸತ್ಯ ರಾಜಸಿಕ ಭಾಗ ಅದು ಮಧ್ಯಮ ಚರಿತ್ರ ಅಂದ್ರೆ ರಾಜಸಿಕ ಭಾಗ ತ್ರಿಗುಣಾತ್ಮಕ ಶಕ್ತಿಯಲ್ಲಿ ಲಕ್ಷ್ಮೀ ಸ್ವರೂಪದ ರಾಜಸಿಕ ಭಾಗ ಅಹಂಕಾರ ಕಾರಣದಿಂದ ಉತ್ಪನ್ನವಾಗುವಂಥದ್ದು ಮನಸ್ಸು ಬುದ್ಧಿ ಚಿತ್ತಗಳನ್ನ ಪರಿಶುದ್ಧಗೊಳಿಸಿಕೊಂಡು ಬಂದಾಗ ಅಹಂಕಾರ ಪ್ರವೃತ್ತಿ ಪ್ರಾದುರ್ಭಾವವಾಗುತ್ತೆ ಅಹಂಕಾರವನ್ನ ಮರ್ದನ ಮಾಡೋದು ಮಾತ್ರ ಜ್ಞಾನೋತ್ಪತ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಜ್ಞಾನ ಸಿಕ್ಕೋದಿಲ್ಲ ಅಹಂಕಾರ ಅಂತ ಹೇಳೋದು ನಾನು ಎನ್ನುವ ಅಸ್ತಿತ್ವವನ್ನು ದೃಢಪಡಿಸುವಂತ ಪ್ರವೃತ್ತಿಯ ಒಂದು ಗುಣ ಅಹಂಕಾರ ಆ ಅಹಂಕಾರ ಪ್ರವೃತ್ತಿಯನ್ನ ಮೈಷ ಸ್ವರೂಪದಲ್ಲಿ ಬಿಂಬಿಸಲ್ಪಡ್ತು ಅದನ್ನ ಮಾರ್ಕಂಡರು ಬಹಳ ಅದ್ಭುತವಾಗಿ ಚಿತ್ರಿಸಿದ್ದಾರೆ ಮೈಷನ ಚಿತ್ರಣ ಮಾಡುವಾಗ ಯಾರಿಗೂ ಆ ಶ್ಲೋಕದ ಗೂಢಾರ್ಥ ಅಗತ್ಯ ಇಲ್ಲ ಹಾಗಾದ್ರೆ ನೋಡ್ಲಿಲ್ಲ ಮಹಿಷ ಒಬ್ಬ ರಾಕ್ಷಸ ಕೆಟ್ಟವನು ಅನ್ನೋದನ್ನೇ ನೋಡಿದ್ರು ಹಾಗೆ ಅವನನ್ನು ಕೊಲ್ಲುವುದಕ್ಕಾಗಿ ದೇವಿ ಸೃಷ್ಟಿಯಾಯಿತು ಅಂತ ನೋಡಿದ್ರು ಇಲ್ಲ ಅಲ್ಲಿರುವಂತಹದ್ದು ಪ್ರತಿಯೊಂದು ಜೀವಿಯಲ್ಲೂ ತಾನು ಅಂತ ಹೇಳುವ ತನ್ನ ಸೃಷ್ಟಿಯಾದ ಮೇಲೆ ತಾನು ಹುಟ್ಟಿದ ಮೇಲೆ ಪ್ರಬುದ್ಧನಾಗುತ್ತೆ ಪ್ರೌಢತೆ ಬಂದಾಗ ಸಹಜ ಸ್ವಭಾವವಾಗಿ ನಾನು ಏನೂ ಮಾಡಬಲ್ಲೆ ಅಂತ ಹೇಳ್ತಕ್ಕಂಥ ಒಂದು ಮದ ಉತ್ಪನ್ನವಾಗುತ್ತೆ ಅಹಂಕಾರದ ಒಂದು ಗುಣ ಮದ ಅದು ವಯಸ್ಸು ಅಂತ ಹೇಳ್ತಾರೆ ಅದೇ ವಯಸ್ಸಿನಲ್ಲಿ ಏನ್ ಬೇಕಾದ್ರೆ ಮಾಡ್ತೇನೆ ಅಂತ ಪ್ರವೃತ್ತಿ ಇರ್ತದೆ ಅದು ಒಂದು ಕ್ರಿಮಿಗೂ ಇರ್ತದೆ ಕೀಟಕ್ಕೂ ಇರ್ತದೆ ಒಂದು ಪ್ರಾಣಿಗೂ ಇರ್ತದೆ ಮನುಷ್ಯನಿಗೂ ಇರ್ತದೆ ಅದನ್ನು ಹೇಗೆ ಮರ್ದಿಸಬೇಕು ಹೇಗೆ ಆ ಮದವನ್ನ ಮರ್ದಿಸಿದ್ರೆ ಮಾತ್ರ ಹೇಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ ಅಂತ ತೋರಿಸಿಕೊಡೋದಕ್ಕೆ ಮಾರ್ಕಂಡೇಯರು ಅದರಲ್ಲಿ ತುಂಬಾ ಅದ್ಭುತವಾಗಿ ಮೈಷನನ್ನು ಚಿತ್ರಿಸಿ ನಂತರ ಎಲ್ಲ ಇಚ್ಛಾಶಕ್ತಿಯನ್ನು ಕ್ರೋಢೀಕರಿಸಿದಾಗ ಮಾತ್ರ ಅಹಂಕಾರವನ್ನು ಮರ್ದಿಸಲು ಸಾಧ್ಯ ಒಬ್ಬನು ತನ್ನ ಸ್ವಂತ ಪ್ರಯತ್ನದಿಂದ ಯಾವುದೇ ರೀತಿಯಲ್ಲಿ ಅಹಂಕಾರ ಮರ್ದಿಸಲಿಕ್ಕೆ ಆಗೋದಿಲ್ಲ ಹಲವು ಜನ ಒಗ್ಗೂಡಬೇಕು ಅವರೆಲ್ಲರ ಒಟ್ಟು ಇಚ್ಛಾಶಕ್ತಿ ಸಂಯೋಗವಾಗಬೇಕು ಆಗ ಮಾತ್ರ ಒಂದು ವಿಶೇಷವಾದಂತಹ ಶಕ್ತಿ ಉತ್ಪನ್ನವಾಗ್ತದೆ ಅದರ ಮುಖ್ಯನ ಅಹಂಕಾರ ಮರ್ದಿಸಬಹುದು ಅಂತ ಹೇಳಿದ್ರೆ ಲಕ್ಷ್ಮಿಯ ಪ್ರಾದುರ್ಭಾವ ಎಲ್ಲಾ ದೇವತೆಗಳ ಇಚ್ಛೆ ಅವರವರು ಒಂದೊಂದು ಅಂಶವೂ ಸೇರಿ ಲಕ್ಷ್ಮಿಯ ಪ್ರಾದುರ್ಭಾವವಾಗುತ್ತೆ ಅದರ ಮುಖ್ಯನ ಮಹಿಷನ ಮರ್ದನವಾಗುತ್ತೆ ಅಂದ್ರೆ ಅಹಂಕಾರದ ಮರ್ದನವಾಗುತ್ತೆ ಅಂತ ಅರ್ಥ ಇದು ಮಾರ್ಕಂಡೇಯ ಋಷಿಗಳ ಉದ್ದೇಶವಾಗಿತ್ತು ಅದನ್ನು ಹೇಳುವುದು ಅದು ಬಿಟ್ಟು ಯಾವುದೋ ಒಬ್ಬ ರಾಕ್ಷಸನ ಕೊಂದದ್ದು ಹಿಂಸಾತ್ಮಕ ವೃತ್ತಿ ಮಾರ್ಕಂಡೇಯ ಮಹರ್ಷಿಯೂ ಇರಲಿಲ್ಲ ನಮ್ಮ ವೇದ ಪುರಾಣಗಳಿಗೂ ಇರಲಿಲ್ಲ ಹಿಂಸೆಯೂ ಅಲ್ಲ ಹಿಂಸೆ ಅಂತ ಹೇಳ್ತಕ್ಕಂತ ವ್ಯಾಖ್ಯಾನವಾದದ್ದು ಆ ರೀತಿಯಲ್ಲಿ ವಿಚಿತ್ರವಾಗಿ ವಿಕೃತವಾಗಿ ಆಗ ಮಹಿಷನನ್ನೇ ಯಾಕೆ ಕೊಲ್ಲಬೇಕು ಹೀಗೆಲ್ಲ ಕೆಲವು ಪ್ರವೃತ್ತಿ ಹೋಗ್ಲಿಕ್ಕೆ ಸಾಧ್ಯವಾಯಿತು ಆದ್ರೆ ಅಹಂಕಾರವನ್ನು ಕೊಲ್ಲಬೇಕು ಅಹಂಕಾರ ನಾಶವಾಗಬೇಕು ಮನುಷ್ಯನು ವಿನಯಯುಕ್ತನಾಗಬೇಕು ದೀನನಾಗಬೇಕು ಇನ್ನೊಬ್ಬರನ್ನ ಇನ್ನೊಬ್ಬರಿಗೆ ಸೇವೆ ಮಾಡೋದೇ ತನ್ನ ಯಶಸ್ಸನ್ನು ಸಾಧಿಸಬಹುದು ಅಂತ ಹೇಳುವಂತ ದಾಸ್ಯ ಪ್ರವೃತ್ತಿಯನ್ನ ಗುಣವನ್ನ ಭಕ್ತಿಯನ್ನ ರೂಢಿಸಿಕೊಂಡ್ರೆ ಮಾತ್ರ ಆತ್ಮೋನ್ನತಿ ಸಾಧ್ಯ ಅನ್ನುವ ಸತ್ಯವನ್ನು ಹೇಳಬೇಕು ಹೊರಟ ಮಾರ್ಕಂಡೇಯರ ಸಿದ್ಧಾಂತ ಮೂಲೆ ಗುಂಪಾಗಿ ಇಲ್ಲಿ ಬಲ ಪ್ರಧಾನವೇ ಪ್ರಧಾನ ಅಂತ ಹೇಳ್ತಕ್ಕಂತ ಕಥಾಭಾಗ ಮಾತ್ರ ಅರ್ಥ ವ್ಯಾಖ್ಯಾನಿಸಲ್ಪಟ್ಟದ್ರಿಂದ ತಪ್ಪು ಅರ್ಥ ವ್ಯಾಖ್ಯಾನ ಆಗಿದೆ ಇಲ್ಲಿ ಅಹಂಕಾರವನ್ನು ಮರ್ದಿಸಿ ದಾಸ್ಯದಿಂದ ಭಕ್ತಿ ಪ್ರಧಾನವಾದ ದಾಸ್ಯದಿಂದ ಹೇಗೆ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳುವುದು ಮಾರ್ಕಂಡ ಹೇಳೋ ಉದ್ದೇಶವಾಗಿ ಹಾಗಾಗಲೇ ಮಹಿಷನೂ ಇಲ್ಲ ಅಥವಾ ಮಹಿಷ ಮರ್ದಿನೂ ಇಲ್ಲ ಹೆಸರು ಇಲ್ಲ ನೀವು ಹೆಸರು ಕೊಡಿ ಒಂದು ಮಹಿಷ ಮರ್ದಿನಿ ಅಂದ್ರೆ ಮಹಿಷನನ್ನು ಕೊಂದವಳು ಅಂತ ಅಲ್ವಾ ಆದ್ರೆ ಅವ್ರ ಹೆಸರೇನು ಕೇಳಿದ್ರೆ ನಿಮಗೆ ಗೊತ್ತೇ ಇಲ್ಲ ಅಥವಾ ಯಾರಿಗಾರು ಗೊತ್ತಾ ಮಹಿಷನನ್ನು ಕೊಂದವಳು ಅಂತ ಹೇಳ್ತೀರಿ ಅವಳ ಹೆಸರೇನು ಯಾರದು ಅಥವಾ ಅವಳು ಪೂರ್ವೇನು ಹಲವಾರು ಲಕ್ಷ ಜನ ಕೋಟಿ ಕೋಟಿ ದೇವತೆಗಳ ಅಥವಾ ಜನರ ಕಷ್ಟಪಟ್ಟವರ ಎಲ್ಲರ
ಸಂಕಲ್ಪ ಶಕ್ತಿಯ ವಿನಾದಕ್ಕೆ ಸ್ವರೂಪ ಇಲ್ಲ, ಮೂರ್ತ ಸ್ವರೂಪ ಇಲ್ಲ, ಇದೆಯಾ? ಎಲ್ಲರ ಇಚ್ಛೆಯ ಸ್ವರೂಪದಲ್ಲಿ ಒಂದು ರೂಪ ಪಡೆಯಿತು, ಅದು ಅಹಂಕಾರವನ್ನು ನಾಶ ಮಾಡಿತು. ಮಹಿಯಲ್ಲಿ ಅಂದ್ರೆ ಭೂಮಿಯಲ್ಲಿ ಇರ್ತಕ್ಕಂಥ ಸಹಜ ಗುಣ, ಈಗ ಎಲ್ಲೆಲ್ಲೂ ಮಳೆ, ಎಲ್ಲಾ ಕಡೆ ಮಳೆ ಬಂದಿದೆ, ನೋಡಿದ್ರೆ ಇಡೀ ಪ್ರಕೃತಿ ಹಸಿರಾಗಿದೆ, ಹಲವು ಕಡೆಯಲ್ಲಿ ಹಲವು ಗಿಡಗಳು ಹುಟ್ಟುಕೊಂಡಿದೆ, ಅದ್ರ ಜೊತೆಯಲ್ಲಿ ಮುಳ್ಳು ಗಿಡಗಳು ಎಲ್ಲ ಹುಟ್ಟುಕೊಂಡಿದೆ. ಎಲ್ಲಿ ಕಾಲಿಟ್ಟರು ಮೊಳಚಿಟ್ಟಿರುತ್ತೆ, ಯಾಕೆ? ಅದು ಪ್ರಕೃತಿ ಇರ್ತಕ್ಕಂಥ ಮದ ಅಥವಾ ಅಹಂಕಾರ. ಇನ್ನೊಂದು ಎರಡು ಮೂರು ತಿಂಗಳು ಹೋಗ್ಲಿ, ಮಳೆ ನಿಂತು ಹೋಗ್ಲಿ, ಅದಕ್ಕೆ ನೀರು ಸಾಕಾಗುದಿಲ್ಲ, ಎಲ್ಲವೂ ಬಾಡಿ ಒಳಗೆ ಹೋಗ್ತವೆ. ಅಹಂಕಾರ ಮರ್ದನ, ಅಹಂಕಾರ ನಾಶವಾಯ್ತು. ಕಡೆ ನೋಡಿದ್ರೆ ಪ್ರಕೃತಿ ಹಸಿರಾಗಿಲ್ಲ, ಯಾವುದು ಹಸಿರಾಗಿ ಇರ್ಬೇಕು ಅದು ಮಾತ್ರ ಉಳಿತದೆ, ಉಳಿದವೆಲ್ಲ ನಾಶವಾಗಿ ಹೋಗಿತ್ತು. ಆದ್ರೆ ಮಧ್ಯದಲ್ಲಿ ನಮ್ಮ ಕಣ್ಣಿಗೆ ಕಾಣುವ ಈ ಅಸಹಜವಾದಂತ ಮಳೆಯ ಕಾರಣದ ಹುಟ್ಟಿದ ಮದ ಇತ್ತಲ್ಲ, ಆ ಮದ ಅಂತ ಹೇಳ್ತಕ್ಕಂತ ಮುಳ್ಳುಗಡೆಗಳು ನಾಶವಾಗುವಲ್ಲಿವರೆಗೆ ಅದನ್ನ ಮುಂಚೆಯೇ ನಾಶಪಡಿಸೋದು ಹೇಗೆ ಅಂತ ಹೇಳ್ತಕ್ಕಂತ ಪ್ರಾಕೃತಿಕ ಸುತ್ತ ಅಳವಡಿಸಲ್ಪಟ್ಟಂತ ವಿಶಿಷ್ಟವಾದ ಮಾರ್ಕಂಡೇಯ ಪುರಾಣದ ಭಾಗ ಇದು. ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ದೇವಿಯ ಸ್ತುತಿಯವರೆಗೆ ಬರ್ತದೆ, ಅದಷ್ಟು ಭಾಗ ಮಧ್ಯಮ ಚರಿತ್ರ ಅಂತ ಹೇಳುತ್ತೆ. ಅಲ್ಲಿ ಅದ್ಭುತವಾದಂತಹ ಪ್ರಕೃತಿ ರಹಸ್ಯ ರೂಪುಗೊಂಡಿದೆ, ಅದನ್ನು ಓದಿ ಅಧ್ಯಯನ ಮಾಡಿಕೊಳ್ಳುವ, ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಿ ಅಂತ ಹೇಳಿ ಈ ಮಹಿಷಾಸುರ ಮರ್ದನ ಅಂತ ಹೇಳ್ತಕ್ಕಂತ ಪ್ರಾಸನಕ್ಕೆ ನಾವು ತಿಲಾಂಜಲಿ ಬಿಡುವ ಅಂತ ಹೇಳ್ತೇನೆ. ಗುರುಜಿ, ನಾವು ಮಾತನಾಡ್ತಾ ಇದ್ವಿ ಪೂಜಾ ವಿಧಿವಿಧಾನ ಜೊತೆಗೆ ಎಲ್ಲದರ ಹಿನ್ನೆಲೆಯನ್ನ ಕೂಡ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ದೇವಿಯ ಕೃಪೆಗೆ ನಾವು ಪಾತ್ರರಾಗಬೇಕು ಅಂದ್ರೆ ಯಾವ ರೀತಿ ಆಚರಣೆಯನ್ನ ಮಾಡಬೇಕು, ಪೂಜೆ ಯಾವ ರೀತಿ ಇರಬೇಕು, ದೇವಿಗೆ ಯಾವ ರೀತಿಯಾಗಿ ಪ್ರಸಾದಗಳನ್ನ ಮಾಡಬೇಕು, ಒಟ್ಟಾರೆಯಾಗಿ ದೇವಿಯನ್ನ ಯಾವ ರೀತಿ ಒಲಿಸ್ಕೊಳ್ಬೇಕು ಅಂತ ಹೇಳೋದಾದ್ರೆ ಗುರುಜಿ, ತಾಯಿಯನ್ನ ಒಲಿಸಿಕೊಳ್ಳುವ ಮಗುವಿನ ಆರ್ಥತೆ ಏನಿದೆ ಅದೇ ಸತ್ಯ. ದೇವಿ ಅಂದ್ರೆ ಆದಿಶಕ್ತಿ, ಅದು ತಾಯಿ. ತಾಯಿಯನ್ನು ಮಗು ಹೇಗೆ ಬೇಡಿಕೊಳ್ತದೆ, ಹೇಗೆ ಆರ್ತತೆಯಿಂದ ತನ್ನ ಸೈನ್ಯತೆಯಿಂದ ತಾಯಿ ಒಲಿಸಿಕೊಳ್ತೇವೆ, ಆ ಭಾವದಿಂದ ಮಾತ್ರ ದೇವಿಯನ್ನು ಒಲಿಸಿಕೊಳ್ಳಲಿಕ್ಕೆ ಸಾಧ್ಯ. ಹಾಗಾಗಿ ಸ್ತೋತ್ರ ಪ್ರಿಯೆ ದೇವಿ ಅಂತ ಹೇಳ್ತದೆ ಪಂಚಾಯತ್ನ ಪೂಜಾ ಪದ್ಧತಿಯಲ್ಲಿ. ಶಿವನಿಗೆ ಯಾವ್ದಿಷ್ಟ, ಗಣಪತಿಗೆ ಯಾವ್ದಿಷ್ಟ, ವಿಷ್ಣುವಿಗೆ ಯಾವ್ದಿಷ್ಟ ಅಂತ ಹೇಳುವ ಹಾಗೆ ದೇವಿಗೆ ಸ್ತೋತ್ರ ಬಹಳ ಪ್ರಿಯವಾದದ್ದು. ಯಾಕಂದ್ರೆ ಸ್ತೋತ್ರದಲ್ಲಿ ಸ್ತೋತ್ರದ ವಾಚ್ಯವೇ ದೈನ್ಯ. ಆ ದೈನ್ಯದಿಂದ, ಆರ್ಥತೆಯಿಂದ ನಿಜವಾದ ಕಷ್ಟವನ್ನ ದೇವಿಯಲ್ಲಿಟ್ಟು ಪ್ರಾರ್ಥಿಸಿದ್ರೆ ಆ ದೇವಿ ನೂರಕ್ಕೆ ನೂರು ಅದನ್ನ ಸ್ವೀಕರಿಸಿ ಪರಿಹಾರವೂ ಕೂಡ ಮಾಡ್ತಾಳೆ. ದೇವಿಯನ್ನು ಒಲಿಸಿಕೊಳ್ಳೋದು ಬಹಳ ಸುಲಭ, ಕಷ್ಟವಿಲ್ಲ. ಅಲ್ಲಿ ಬೇಕಾದ್ದು ದೈನ್ಯ, ಅಹಂಕಾರವನ್ನು ತ್ಯಜಿಸಿ ಅಂತ. ಅಹಂಕಾರವನ್ನು ತ್ಯಜಿಸಿ ನಾನು ನಿನಗೆ ಶರಣು ಹೋಗಿದ್ದೇನೆ ಅಂತ ಹೇಳಿದ್ರೆ ಖಂಡಿತ ದೇವಿ ಅನುಗ್ರಹಿಸ್ತಾಳೆ, ಯಾವುದೇ ರೀತಿಯಲ್ಲಿ ಮೋಸ ಆಗುವುದಿಲ್ಲ. ಇಲ್ಲಿಯವರೆಗೆ ಅಂತ ಎಷ್ಟೋ ಉದಾಹರಣೆ ಸಿಗ್ತದೆ. ಆಗ ಒಂದು ಶಾಲಿವಾಹನ ಉದಾಹರಣೆ ನಿಮಗೆ ಕೊಟ್ಟೆ, ಹಾಗೆ ನಮಗೆ ಪುರಾಣಗಳಲ್ಲಿ ಅಂತ ಲಕ್ಷಾಂತರ ಉದಾಹರಣೆಗಳು ಸಿಗ್ತದೆ ದೇವಿ ಅನುಗ್ರಹಿಸಿದಂಥ ಭಾಗ. ಅಲ್ಲೆಲ್ಲ ಯಾವುದೇ ಯಾಗ ಯಜ್ಞಗಳು ಮಾಡಿಯೋ ಯಾವುದೋ ಮಾಡಿ ದೇವಿಯನ್ನು ಉದಾರಿಸಿದ್ದಲ್ಲ, ದೇವಿಯನ್ನು ಗೆದ್ದದ್ದಲ್ಲ, ಕೇವಲ ದೈನ್ಯತೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆ ದೇವಿಯನ್ನ ಪ್ರಾರ್ಥನೆ ಮಾಡಿದ್ರೆ ಆ ಕ್ಷಣದಲ್ಲಿ ತಾಯಿ ಹೇಗೆ ಮಗುವಿಗೆ ಬಿದ್ದ ಮಗುವನ್ನು ಬಂದು ಓಡಿ ಬಂದು ಎತ್ತಿ ರಕ್ಷಿಸ್ತಾಳೋ ಅದೇ ರೀತಿಯಲ್ಲಿ ಖಂಡಿತ ರಕ್ಷಣೆ ಮಾಡ್ತಾಳೆ ಅಂತ ನಾನು ನನ್ನ ಅನುಭವದಿಂದ ಹೇಳಬಲ್ಲೆ. ಗುರುಜಿ, ಇನ್ನು ವೀಕ್ಷಕರಿಗೆ ಕೊನೆಯದಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಹಬ್ಬದ ಆಚರಣೆ ಜೊತೆಗೆ ವೀಕ್ಷಕರಿಗೆ ಒಂದು ಮಾತು ಹೇಳ್ತೀನಿ ಅನ್ನೋದಾದ್ರೆ, ಸಂಘೋಶಕ್ತಿ, ಸಂಘದ ಶಕ್ತಿ ಇತ್ತಲ್ಲ ವಿಶಿಷ್ಟವಾದದ್ದು. ಸಂಘ ಅಂದ್ರೆ ಈಗ ನೀವು ರಾಜಕೀಯ ತಗೊಂಡು ಆರ್ ಎಸ್ ಎಸ್ ಅಂತ ಏನು ಮಾಡಿ ಹೇಳ್ಬೇಡಿ, ಒಗ್ಗಟ್ಟಿನ ಬದುಕು ಅಂತ ಅರ್ಥ. ಸಂಘ ಶಕ್ತಿ ಅಂದ್ರೆ ಒಗ್ಗಟ್ಟಿನ ಬದುಕು. ಒಗ್ಗಟ್ಟಿನ ಬದುಕಿನಲ್ಲಿ ನಾವು ಬದುಕೋದಿದ್ರೆ ಈ ಪ್ರಪಂಚದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ, ಯಾವುದೇ ರೀತಿಯ ಭಯವೂ ಇಲ್ಲ. ದುರ್ಗೆ ದುರ್ಗತಿ ನಾಶಿನಿ, ಕೆಟ್ಟ ಗತಿಗಳು ಬರುವುದು ನಮ್ಮ ಜೀವನ ಚರ್ಯೆಯಿಂದ. ಆ ಕೆಟ್ಟ ಗತಿಗಳೇ ಇಲ್ಲದ ಸದ್ಗತಿ ಅಂದ್ರೆ ಒಳ್ಳೆಯ ಮಾರ್ಗವೇ, ಮಾರ್ಗ ಹಾಳಾಗುವುದೇ ಇಲ್ಲ. ನೀವು ಹಾಗೆ ಟಾರ್ ರೋಡ್ ಅಲ್ಲ, ಜೀವನ ಮಾರ್ಗ ಹಾಳಾಗುವುದಿಲ್ಲ ದೇವಿಯನ್ನು ಆರಾಧಿಸುವುದರಿಂದ. ಆ ಕೆಟ್ಟ ಗತಿ ಕೆಟ್ಟ ಮಾರ್ಗವನ್ನೆಲ್ಲ ಅದು ನಾಶ ಮಾಡುತ್ತೆ ದೇವಿಯನ್ನು ಆರಾಧಿಸುವುದರಿಂದ. ಒಳ್ಳೆಯ ಮಾರ್ಗ ಮಾತ್ರ ಸಿಗ್ತದೆ. ಒಳ್ಳೆ ಮಾರ್ಗಗಳು ನಮ್ಮ ನಡೆ ಇದ್ದಾಗ ಖಂಡಿತ ಸದ್ಗತಿ ನಮಗೆ ಪ್ರಾಪ್ತವಾಗ್ತದೆ. ಅದು ದುರ್ಗಾರಾಧನೆಯ ವಿಶಿಷ್ಟವಾದಂತ ಒಂದು ಭಾಗ, ಒಂದು ಮಾರ್ಗದರ್ಶನ ನಿಮಗೆ. ನೀವು ದುರ್ಗಾ ಆರಾಧನೆಯನ್ನೇ ಮಾಡಿ ಅಂದ್ರೆ ದುರ್ಗಾ ಅಂದ್ರೆ ರಕ್ಷಣೆ ಅಂತ ಅರ್ಥ. ಅದಕ್ಕೆ ಕೋಟೆಗಳಿಗೂ ದುರ್ಗಾ ಅನ್ನೋ ಹೆಸರು ಬಂತು. ರಕ್ಷಣೆಯನ್ನ ಕುರಿತು ನೀವು ಆರಾಧಿಸಿದ್ರೆ ನಿಮಗೆ ರಕ್ಷಣೆ ಆಗಿ ಆಗತ್ತೆ.
ನಿಮಗೆ ಭಯ ಆಗಲಿ ಭಯ ಇಲ್ಲ ಯಾವುದೇ ಭಯ ಇರುವುದಿಲ್ಲ ನಿಮಗ ಸುತ್ತ ಕೋಟೆ ನಿಮ್ಮನ್ನು ಕಾಯ್ತಾ ಇದೆ ಕೋಟೆಯಿಂದ ನಿಮ್ಮನ್ನು ಕಾಯ್ತಾ ಇರುವಾಗ ನಿಮಗೆ ಯಾವ ಭಯ ಇರುತ್ತದೆ ಯಾವ ಭಯವೂ ಇರುವುದಿಲ್ಲ ಹಾಗೆ ದುರ್ಗೆಯು ದುರ್ಗವಾಗಿ ನಿಮಗೆ ರಕ್ಷಣೆಯನ್ನು ಕೊಡುತ್ತಾ ನಿಮ್ಮ ದುರ್ಗತಿಗಳನ್ನು ನಾಶ ಮಾಡಿ ಸದ್ಗತಿಗಳ ದಾರಿ ತೋರಿಸ್ತಾ ಈ ಪ್ರಪಂಚ ಇನ್ನು ಮುಂದೆ ಆದಷ್ಟು ಕ್ಷಿಪ್ರದಲ್ಲಿ ಭಾರತ ಪ್ರಪಂಚಕ್ಕೆ ಗುರುಸ್ಥಾನದಲ್ಲಿ ಬದುಕನ್ನು ಹೇಗೆ ಅಂತ ತೋರಿಸಿಕೊಡುವ ದೇಶ ಅಂತ ಹೇಳಿ ಆಗಲಿ ಅಂತ ಹಾರೈಸಿ ಜನರಿಗೆಲ್ಲ ಅದರ ಫಲ ಸಿಕ್ಕಲಿ ಅಂತ ಹೇಳಿ ಹಾರೈಸ್ತೇನೆ ನಾನು. ಓಕೆ ಓಕೆ ಗುರುಜಿ, ಧನ್ಯವಾದಗಳು. ಇಷ್ಟೊತ್ತು ಕೂಡ ಕಾರ್ಯಕ್ರಮದಲ್ಲಿದ್ರಿ. ದೇವಿಯ ಆರಾಧನೆ, ದೇವಿಯ ಕೃಪೆಗೆ ಯಾವ ರೀತಿ ಪಾತ್ರರಾಗಬೇಕು, ಪೂಜಾ ವಿಧಿವಿಧಾನ, ಅಖಂಡ ದೀಪದ ಕುರಿತು, ಜೊತೆಗೆ ಈ ಒಂದು ಹಬ್ಬದ ಹಿನ್ನೆಲೆ ಎಲ್ಲವನ್ನ ಕೂಡ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ರಿ ಗುರುಜಿ. ಧನ್ಯವಾದಗಳು ನಿಮ್ಗೆ. ಧನ್ಯವಾದ. ಎಸ್, ನೋಡಿದ್ರಲ್ಲ ವೀಕ್ಷಕರ, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಗುರುಜಿ ಅವರು ಆಚರಣೆ ಹಿನ್ನೆಲೆ ಎಲ್ಲದರ ಕುರಿತಾಗಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.